इवत्तु मंगळूरिन मळलियल्लि एनु उत्तर कोडुत्ते दैव अंत बहळष्टु कुतूहल इत्तु दैव शक्ति इदे अंत तांबूल प्रश्नेयिंद उत्तर सिक्किदे आदरे स्पष्टते इल्ल ज्योतिषि गोपालकृष्ण पणिक्कर अवरु ई माहितियन्न कोट्टिद्दारे इवत्तु तांबूल प्रश्नेयल्लि ई उत्तर सिक्किदे अंत दर्गाद जागदल्लि हिंदे देगुल इत्तु अंत हेळिद्दारे आदरे ओंदु स्पष्टते इल्ल नानु हेळदंगे इदु दैव सानिध्यद भूमि अंत ताबूल प्रश्न आर सिद्रे येवर यलघटली अद्र बे स्पष्टते इन इवत उत्तर ताबूल प्रश्न आर अंतर्रे दर्गद जगह हिंदे देगुल संघर्ष कारण के देगुल नाश आगे शैव संकल्प आराधना स्थल इंत इवत उत्तर सिद्ध यहा कल येवर अंत आगल अद्वान स्पष्ट अंतर्रे अष्टमंगल प्रश्नेयन्न केळबेकु अंत ज्योतिषी गोपालकृष्ण पणिक्कर अवरु इवत्तु हेळिकेयन्न कोट्टिद्दारे ईग अवरु हेळिरोदु इदु शैव कालद देगुल आगिरबहुदु वील्यदेले नाश आ देगुलद नाशद प्रतीक अंत अंद्रे ई तांबूल प्रश्नेयल्लि ओंदु कट्टु वील्यदेलेयन्न तरक्के हेळिर्तारे आ वील्यदेलेयन्न प्रतियोंदन्नु परिशीलने माड्तारे अदरल्लि एनादरू नाश आगिदेया अथवा एनादरू होल्स इदेया आ आधारद मेलेने इवर ऐन जगद बेतर अद्र बे विवरण ज्योतिषि हर बट इवत अली तक बंद वील्यदले के नाश आगे वील्यदले नाश देगुल नाशद प्रतीक अंतर अष्टमंगल निखर उत्तर सिगबूद पूर्वकाल गुरुमठद संप्रदाय आराधना सानिध्य आ जगह इन अब मुंदे यी बेल विशद अष्टमंगल प्रश्न चिंतन चिंतन मेले गो अदर चरत्र चिंतन कार्य यहा वंशदू यी अदल नोड़े अब तांबूल प्रश्न चिंतन आगोद अद विशद अष्टमंगल प्रश्न चिंतन मुंदे अब शरीय रीतल हेगे बे रीतल बे नोड़े अष्टमंगल प्रश्न है जवाबारी ऊरीवर द ऊर्नवर जवाबारी अष्टमंगल प्रश्न चिंतन चरत्र चिंतन अदे मठद चिंतन गुरु चिंतन एलूटे सहकरण यहा समस्या रीतल आ चैतन्य मेले बर प्रार्थने देवस्थान यहा देव सानिध्य आगोद कारण अदर सानिध्य शैव संप्रदाय आराधना गुरी पद्धति आराधन पूर्वकाल पूर्वकाल गुरुमठद संप्रदाय आराधना सानिध्य आ जगह इन अब मुंदे यहा रीतल बे विशद अष्टमंगल प्रश्न चिंतन चिंतन मेले गो अदर चरत्र चिंतन कार्य यहा वंशदू यी अदल नोड़े अब तांबूल प्रश्न चिंतन आगोद अद विशद अष्टमंगल प्रश्न चिंतन मुंदे अब शरीय रीतल हेगे बे रीतल बे नोड़े अष्टमंगल प्रश्न है जवाबारी ऊरीवर द ऊर्नवर जवाबारी अष्टमंगल प्रश्न चिंतन चरत्र चिंतन अदे मठद चिंतन गुरु चिंतन एलूटे सहकरण यहा समस्या रीतल आ चैतन्य मेले बर प्रार्थने यहा देव सानिध्य आगोद कारण अदर सानिध्य शैव संप्रदाय आराधना गुरी पद्धति आराधन पूर्वकाल गुरुमठद संप्रदाय आराधना सानिध्य आ जगह इन अब मुंदे यहा रीतल बे विशद अष्टमंगल प्रश्न चिंतन चिंतन मेले गो ना चर्चा आरंभ माता नम जो जॉन आगे ज्योतिषि प्रकाश अम्मण्णय्यवरु नमस्ते कार्यक्रम स्वागत निम्गे इन मुस्लिम धार्मिक चिंतक शाहुल हमीद जॉयन आगे नमस्कार निम्गू कार्यक्रम स्वागत इन नम जो वज्रदेही मठद राजशेखरानंद स्वामीजी नमस्कार निम्गू कार्यक्रम फैन निम्मिंदले स्वामीजी कार्यक्रम आरंभ माता राजशेखरानंद स्वामीजी ಕೆಲವೊಂದು ಪ್ರತೀತಿ ಮತ್ತೆ ಪ್ರೊಸೀಜರ್ ಅಂತ ಇರುತ್ತೆ ಕೆಲವೊಂದು ಆಚರಣೆಗಳು ಅಥವಾ ಏನೇ ಪ್ರಶ್ನೆ ಮಾಡೋದಾದ್ರೆ ಈಗ ತಾಂಬೂಲ ಪ್ರಶ್ನೆ ಮಾಡಿದ್ರು ಅಷ್ಟಮಂಗಲ ಪ್ರಶ್ನೆ ಮಾಡಿದ್ರೆ ನಿಖರತೆ ಸಿಗುತ್ತೆ ಸ್ಪಷ್ಟತೆ ಸಿಗುತ್ತೆ ಅಂತ ಹೇಳಿದ್ರು ಬಟ್ ಈ ತರ ಪ್ರಶ್ನೆಗಳನ್ನು ಕೇಳುವಾಗ ನಾವು ಯಾವ ಜಾಗದ ಬಗ್ಗೆ ಹೇಳ್ತಾ ಇದೀವಿ ಅದೇ ಜಾಗದಲ್ಲಿ ಕೇಳಬೇಕು ಅಂತ ಹೇಳ್ತಾರೆ ಇದು ಸರಿನಾ
ಪ್ರಸ್ತುತವಾದ ಸನ್ನಿವೇಶಗಳಲ್ಲಿ ನಾವು ಯಾವ ಜಾಗದ ಬಗ್ಗೆ ಉಲ್ಲೇಖ ಮಾಡ್ತೀವೋ ಅದೇ ಜಾಗದಲ್ಲಿ ಪ್ರಶ್ನೆ ಇಡಬೇಕು ಎನ್ನುವುದು ನೂರಕ್ಕೆ ನೂರು ಸರಿ ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ ತಾವು ಹೇಳಿದ್ರಲ್ಲಿ ಸಂಪೂರ್ಣ ಅದು ಸತ್ಯವಾದ ವಿಷಯ ಆದರೆ ನಮಗೆ ಆ ಪ್ರದೇಶದಲ್ಲಿ ಪ್ರಶ್ನೆ ಇಡಲಿಕ್ಕೆ ಅವಕಾಶಗಳು ಇಲ್ಲ ಅದು ಮುಸ್ಲಿಮರ ವಶದಲ್ಲಿ ಉಂಟು ಆ ಪ್ರದೇಶ ಹಾಗಾಗಿ ಪ್ರದೇಶವಾರು ವ್ಯವಸ್ಥೆಯಲ್ಲಿ ಪ್ರದೇಶ ಅಖಿಲಂ ಅನ್ನುವಂತ ಒಂದು ಮಾತು ಜ್ಯೋತಿಷ್ಯದಲ್ಲಿ ಬರ್ತದೆ ಅಂದ್ರೆ ಆ ಪ್ರದೇಶಕ್ಕೆ ಸನಿಹವಾಗಿ ಯಾವುದೇ ಪ್ರದೇಶದಲ್ಲಿ ಪ್ರಶ್ನೆ ಇತ್ತು ಅದನ್ನು ಚಿಂತಿಸಿ ನೋಡ್ಲಿಕ್ಕೆ ಅವಕಾಶ ಜ್ಯೋತಿಷ್ಯದಲ್ಲಿ ಇದೆ ಓಕೆ ಫೈನ್ ಹಾಗೆ ಸ್ವಾಮೀಜಿಗಳ ಸಂಪರ್ಕದಲ್ಲಿ ರೀ ಶಾಹುಲ್ ಹಮೀದ್ ಅವರೇ ಸೊ ಈಗ ಅವ್ರು ಹೇಳ್ತಿರೋದು ಆ ಪರ್ಟಿಕ್ಯುಲರ್ ಜಾಗದ ಬಗ್ಗೆ ವಿವಾದ ಏನಾಗಿದೆ ಅಲ್ಲಿ ಕೇಳಬೇಕಾಗಿತ್ತು ಆದ್ರೆ ಅದು ಮುಸ್ಲಿಂ ಬಾಂಧವರ ವಶದಲ್ಲಿರೋದ್ರಿಂದ ಅದು ಸಾಧ್ಯ ಆಗಿಲ್ಲ ಕೇಳಕ್ಕೆ ಅಂತ ಈಗ ಕಾನೂನು ಮಾನ್ಯತೆ ಬಗ್ಗೆನೂ ಆಫ್ ಕೋರ್ಸ್ ಚರ್ಚೆ ಆಗ್ತಿದೆ ಈಗ ತಾಂಬೂಲ ಪ್ರಶ್ನೆ ಕೇಳ್ತಿರೋ ಅಷ್ಟಮಂಗಲ ಪ್ರಶ್ನೆ ಕೇಳ್ತಿರೋ ಅದವರವರ ಧಾರ್ಮಿಕ ನಂಬಿಕೆಗೆ ಬಿಟ್ಟಂತ ವಿಷಯ ಈಗ ಕೆಲವರು ಅದನ್ನ ನಂಬೋದು ಕೆಲವರು ನಂಬೋದಿಲ್ಲ ಕಾನೂನು ಮಾನ್ಯತೆ ಅಂತ ಬೇಕಲ್ಲ ಹಾಗಾಗಿ ನಿಮ್ಮ ಉತ್ತರ ಏನಿದಕ್ಕೆ ಈಗ ಅಲ್ಲಿ ತಾಂಬೂಲ ಪ್ರಶ್ನೆಯನ್ನು ಕೇಳುವಂತ ಒಂದು ಪ್ರಕ್ರಿಯೆಯನ್ನ ಇವತ್ತು ಅಲ್ಲಿ ನಡೆದಿದೆ ಆದ್ರೆ ನಂಬಿಕೆ ಅದು ಅವರ ನಂಬಿಕೆ ಆದ್ರೆ ನಂಬಿಕೆ ಅದ್ರ ಬಗ್ಗೆ ಯಾವುದೇ ನಂಬಿಕೆಗಳಿಲ್ಲ ಈಗ ಈಗಾಗಲೇ ಆ ಬಗ್ಗೆ ಚರ್ಚೆ ನಡೀತಾ ಇದೆ ಕಾನೂನು ರೀತಿಯಲ್ಲಿ ಯಾವ ರೀತಿಯ ಚರ್ಚೆಗಳು ನಡೆದು ಅಲ್ಲಿ ಏನ್ ಅಂತಿಮ ತೀರ್ಮಾನ ಬರುತ್ತೆ ಆ ತೀರ್ಮಾನವನ್ನು ನಾವು ಕಾದು ನೋಡ್ತೇವೆ ಅಲ್ಲದೆ ಈಗ ನಡೆಯುವಂತಹ ಯಾವುದೇ ಪ್ರಕ್ರಿಯೆಗಳು ಅದು ಅವರವರ ಧಾರ್ಮಿಕ ಆಚರಣೆಗೆ ಬಿಟ್ಟಂತ ವಿಷಯಗಳು ಅದ್ರ ಬಗ್ಗೆ ನಾವು ಯಾರು ಕೂಡ ತಲೆ ಕೆಡಿಸಿಕೊಳ್ಳುವಂತ ಅಗತ್ಯ ಇಲ್ಲ ಈಗಾದ್ರೆ ಅವರ ನಂಬಿಕೆ ಅದ್ರ ಬಗ್ಗೆ ನಾವು ಕೂಡ ಚಕಾರ ಎತ್ತುವುದು ಇಲ್ಲ ಅದು ಅವರ ನಂಬಿಕೆ ವಿಷಯ ಆದ್ರೆ ಇಲ್ಲಿರುವಂತಹದ್ದು ಪುರಾತನ ಕಾಲದ ಒಂದು ಮಸೀದಿ ಆ ಮಸೀದಿ ಅಲ್ಲೇ ಪುರಾತನ ಕಾಲದಿಂದ ಇತ್ತು ಅಲ್ಲಿ ದರ್ಗಾ ಕೂಡ ಇತ್ತು ಸಮೀಪದಲ್ಲೇ ಅದು ಮುಸಲ್ಮಾನಿಗೆ ಸಂಬಂಧಪಟ್ಟಂತ ಒಂದು ಜಾಗ ಎನ್ನುವುದು ನಮ್ಮ ಒಂದು ಇದು ಕೂಡ ಸಹಮತ ಕೂಡ ಅಭಿಪ್ರಾಯ ಕೂಡ ಜೊತೆಯಲ್ಲಿ ನಮ್ಮ ನಿಮಗೆ ಗೊತ್ತಿರಂಗೆ ಅದೆಲ್ಲಾದ್ರೂ ಮುದ್ರಣ ಆಗಿರೋದು ಅಥವಾ ಪೇಪರ್ ಸಿಕ್ಕಿರೋದು ಡಾಕ್ಯುಮೆಂಟ್ ನಾನು ಕೇಳ್ತಿರೋದು ಅದ್ರ ಪ್ರಕಾರ ಅಥವಾ ನೀವು ತಿಳ್ಕೊಂಡಂತ ಪ್ರಕಾರ ಅಲ್ಲಿ ಮಸೀದಿ ಇತ್ತು ಅಂತ ಹೇಳೋದಾದ್ರೆ ಎಷ್ಟು ವರ್ಷಗಳಿಂದ ಇತ್ತಂತೆ ನಿಮ್ ಹಿರಿಯರು ಹೇಳಿರೋ ಪ್ರಕಾರ ಸುಮಾರು ಈಗ ನಾನು ಅಲ್ಲಿ ಕೇಳಿ ತಿಳಿದಂತೆ ನಾನು ಅಲ್ಲಿಯ ಚಿತ್ರಣವನ್ನ ಸಂಪೂರ್ಣವಾಗಿ ಕೇಳಿ ತಿಳಿದಿದ್ದೇನೆ ಅಲ್ಲಿ ತಿಳಿದಂತೆ ಸುಮಾರು ಈಗ ಅಂತ ಹೇಳಿದ್ರೆ ಈಗ ನಮ್ಮ ಈಗ ಸೂಫಿ ವರಿಯರು ಅಂತ ಹೇಳಿದ್ರೆ ಭಾರತಕ್ಕೆ ಅವರು ಸುಮಾರು ಸಾವಿರಾರು ವರ್ಷಗಳ ಮುಂಚೆ ಬಂದವರು ಯಾರು ಕೂಡ ಸಮೀಪ ಕಾಲದಲ್ಲಿ ಯಾರು ಕೂಡ ಬಂದಿಲ್ಲ ಸೂಫಿ ಸಂತರು ಪ್ರವಾದಿಯವರ ಪೈಗಂಬರವರ ಶಿಷ್ಯಂದಿರು ಸಾವಿರಾರು ವರ್ಷಗಳ ಮುಂಚೆ ಭಾರತಕ್ಕೆ ಬಂದಿದ್ದಕ್ಕೆ ಸಾಕಷ್ಟು ಸಾಕ್ಷಿಗಳು ನಮ್ಮ ಬಳಿ ಇವೆ ಈ ಕಾಲಘಟ್ಟದಲ್ಲೇ ಬಂದಂತ ಸೂಫಿ ವರಿಯರಾಗಿರಬಹುದು ಅವರು ಎನ್ನುವುದು ನಮ್ಮ ನಂಬಿಕೆ ಅದೇ ತರದಲ್ಲಿ ಅಲ್ಲಿ ಸುಮಾರು ಏನು ಒಂದು 400-500 ವರ್ಷಗಳ ಹಳೆಯದಷ್ಟು ಕಾಲದ ಕಬ್ರಸ್ತಾನಗಳು ಅಲ್ಲಿದೆ ಸ್ಮಶಾನಗಳು ಅಲ್ಲಿವೆ ಮುಸ್ಲಿಂ ಕಬ್ರಸ್ತಾನಗಳು ಅಲ್ಲಿದೆ ಅದೇ ಮಸೀದಿ ಪಕ್ಕದಲ್ಲೇ ಇದೆ ಹಾಗಿರುವಾಗ ಇದು ಇವತ್ತು ನಿನ್ನೆ ಅಥವಾ 100 ವರ್ಷಗಳದ ಒಂದು ಚರಿತ್ರೆ ಇರುವಂತಹದ್ದಲ್ಲ ನೂರಾರು ವರ್ಷಗಳ ಚರಿತ್ರೆಯನ್ನು ಹೇಳುವಂತ ಒಂದು ಜಾಗ ಆಗಿರೋದ್ರಿಂದ ಇದು ಒಂದು ಮುಸಲ್ಮಾನರ ಧಾರ್ಮಿಕ ನಂಬಿಕೆ ಇರುವಂತಹ ಶ್ರದ್ಧಾ ಕೇಂದ್ರವಾದ ಮಸೀದಿ ಹಾಗೂ ದರ್ಗಾ ಇರುವ ಜಾಗ ಎನ್ನುವುದು ನಮ್ಮ ವಾದ ಓಕೆ ಸರಿ ಹಾಗೆ ಸಂಪರ್ಕದಲ್ಲಿ ಈಗ ರಾಜಶೇಖರಾನಂದ ಸ್ವಾಮೀಜಿಗಳೇ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಿದೀವಿ ಅಥವಾ ತಾಂಬೂಲ ಪ್ರಶ್ನೆ ಇಡ್ತಾ ಇದ್ದೀರಾ ಅಂತ ಹೇಳಿದ ಮೇಲೆ ಒಂದಿಷ್ಟು ವಿಚಾರಗಳ ಬಗ್ಗೆ ನೀವು ಅಲ್ಲಿ ತಿಳ್ಕೊಂಡಿರ್ತೀರಾ ಅಂತ ನಾನು ಭಾವಿಸ್ತೀನಿ ಹಾಗಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರಿ ಈಗ ಕುರುಹುಗಳು ಅಂತಂದ್ರೆ ಈ ತರ ನೀವು ಕೇಳೋದಕ್ಕೆ ಇದು ನಮ್ಮ ಜಾಗ ಅಂತ ಹೇಳೋದಕ್ಕೆ ತಾಂಬೂಲ ಪ್ರಶ್ನೆ ಇಡೋದಕ್ಕೆ ಏನ್ ಕಾರಣ ಆಯ್ತು ಈಗ ಪ್ರಸ್ತುತವಾದ ಸನ್ನಿವೇಶದಲ್ಲಿ ಅವರು ಮಸೀದಿಯನ್ನ ಒಡೆದ್ರು ಮಸೀದಿಯನ್ನು ಒಡೆದಾವಾಗ ಎದುರಿನಲ್ಲಿ ಒಂದು ಅವರು ತಡೆಯನ್ನ ಮಾಡಿದ್ರು ಅಂದ್ರೆ ಅದಕ್ಕೆ ಇದು ಹಿಂದಿದ್ದಂತ ಮಸೀದಿಗೆ ಒಂದು ಪೂರಕವಾದಂತ ವ್ಯವಸ್ಥೆಯನ್ನ ಅವರು ನಿರ್ಮಾಣ ಮಾಡಿದ್ರು ಅದು ಬಹಳ ಕಾಲ ಆಗಿರಬಹುದು ಅದನ್ನ ಒಡೆದಾವಾಗ ನಮ್ಮ ಕುರುಹುಗಳು ನಮಗೆ ಕಂಡು ಬಂದವು ಆವಾಗ ನಮ್ಮ ಪರಿವಾರ ಸಂಘಟನೆಗಳು ಆ ಪ್ರದೇಶಕ್ಕೂ ಹೋಗಿ ಅದನ್ನು ಶೋಧಿಸಿದಾಗ ಒಂದು ಕಂಪ್ಲೇಂಟ್ ದರ್ಜೆ ಆಗತ್ತೆ ಜಿಲ್ಲಾಡಳಿತಕ್ಕೆ ಕಂಪ್ಲೇಂಟ್ ದರ್ಜೆ ಆದಾಗ ಅಲ್ಲಿಗೆ ತಹಸೀಲ್ದಾರರು ಬರ್ತಾರೆ ಕಂದಾಯ ಇಲಾಖೆ ಅಧಿಕಾರಿಗಳು ಬರ್ತಾರೆ ಪೊಲೀಸ್ ಪ್ರೊಟೆಕ್ಷನ್ ಬರುತ್ತೆ ಆ ಸಂದರ್ಭದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಬಂದಾಗ ನಮ್ಮವರು ಒಂದು ಮಾತು ಹೇಳ್ತಾರೆ ಇದು ಏನು ಇದು ಕಾಣುವಾಗ ನಮ್ಮದು ಅಂತ ನಮಗೆ ಕಾಣ್ತದೆ ಇದರ ತೋಮರಗಳಿರಬಹುದು ದ್ವಾರ ಇರಬಹುದು ಆಮೇಲೆ ಇದರಲ್ಲಿ ಎದುರಿರುವಂತಹ ಹಜಾರ ಇರಬಹುದು ಮತ್ತೆ ಅಲ್ಲಿ ಒಂದು ಪೀಠ ಇದೆ ಅದನ್ನು ಪ್ಲಾಸ್ಟಿಕ್ ಹಾಕಿ ಮುಚ್ಚಿದ್ದಾರೆ ಹಾಗಾಗಿ ಇದೆಲ್ಲ ನೋಡುವಾಗ ನಮ್ಮದು ಅಂತ ಕಾಣ್ತದೆ ನೋಡಿ ಇದರ ಪಕ್ಕ ಒಂದು ಕಲ್ಯಾಣಿ ಕಲ್ಯಾಣಿ ಅಂದ್ರೆ ಒಂದು ಕೆರೆ ಇದೆ ಈ ಕೆರೆಯು ನಮ್ಮದೇ ಹಾಗಾಗಿ ತಾವುಗಳು ಅದನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಒಂದು ಆದೇಶ ಕೊಡಬೇಕು ಅಂತ ಹೇಳಿದಾಗ ಸನ್ಮಾನ್ಯ ಜಿಲ್ಲಾಡಳಿತ ಅದಕ್ಕೊಂದು ನಿಷೇಧವನ್ನ ಹೇರತ್ತೆ ಅಂದ್ರೆ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳಬೇಕು ಅಂತ ಆಮೇಲೆ ನಾವುಗಳು ಇದೇ ಸಂದರ್ಭವನ್ನ ನಾವು ಗಣನೆಗೆ ತಗೊಂಡು ನಾವು ನ್ಯಾಯಾಲಯಕ್ಕೆ ಹೋಗ್ತೇವೆ ದಾಖಲೆಗಳನ್ನು ಹಿಡ್ಕೊಂಡು ನ್ಯಾಯಾಲಯ ಅದಕ್ಕೆ ಆದೇಶವನ್ನ ಕೊಡತ್ತೆ ಸ್ಟೇಯನ್ನು ಕೊಡತ್ತೆ ಆದೇಶ
ಸ್ಟೇಯನ್ನು ಕೊಟ್ಟ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದರೆ ನಮಗೆ ಸ್ಟೇ ಸಿಕ್ಕಿತಲ್ಲ, ಸ್ಟೇ ಸಿಕ್ಕಿದಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಬಂತು ಏನು ಅಂತಂದರೆ ಇದು ನಮಗೆ ಸಂಬಂಧಪಟ್ಟಂತಹ ಪುರಾತನ ಕಾಲದ ಒಂದು ದೇವಾಲಯವಿರಬೇಕು, ಅದು ಬಸದಿ ಆಗಿರಬಹುದು, ಅಂದ್ರೆ ಅಲ್ಲಿ ಜೈನರ ಬಸದಿಗಳೆಲ್ಲ ಇತ್ತು, ಅಥವಾ ಹಿಂದೆ ಎಲ್ಲ ವೀರಶೈವ ಲಿಂಗಾಯತ ಸಂಪ್ರದಾಯಸ್ಥರು ಅಲ್ಲಿ ಕೆಲವು ಮಠಗಳನ್ನು ನಿರ್ಮಾಣ ಮಾಡಿದಂತಹ ಕುರುಗಳು ಕೂಡ ಅಲ್ಲಿ ಕಾಣುತ್ತೆ ನಮಗೆ. ಇದರಲ್ಲಿ ನಮ್ಮ ಗೊಂದಲ ಇದೆ, ಇದು ಯಾವುದು ಏನು ಎನ್ನುವುದು ಗೊಂದಲವಿದ್ದರಿಂದ ನಾವು ತಾಂಬೂಲ ಪ್ರಶ್ನೆಗೆ ಮೊರೆ ಹೋಗಿದ್ದು. ಓಕೆ ಫೈನ್, ಇವತ್ತು ತಾಂಬೂಲ ಪ್ರಶ್ನೆಗೆ ಉತ್ತರ ಬಂದಿದೆ, ಅದ್ರ ಬಗ್ಗೆ ನಾನು ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಶಾಹುಲ್ ಹಮೀದ್ ಅವರೇ, ಈಗ ಕುರುಹುಗಳ ಬಗ್ಗೆ ಅವ್ರು ಹೇಳ್ತಾ ಇದ್ರು, ಅದನ್ನೆಲ್ಲ ಮುಚ್ಚಿದ್ರು ರಿನೋವೇಷನ್ ಮಾಡೋ ಟೈಮ್ ನಲ್ಲಿ, ನಮ್ ಕಣ್ಣಿಗೆ ಬಿತ್ತು ಅಂದ್ರೆ ಬೇರೆಯವ್ರ ಕಣ್ಣಿಗೆ ಬಿತ್ತು, ಅದ್ ದೊಡ್ಡ ವಿಷಯ ಆಯ್ತು, ಜಿಲ್ಲಾಡಳಿತದ ತನಕ ಹೋಯ್ತು, ಇವ್ರಿಗೂ ಮಾಹಿತಿ ಬಂತು, ಹಾಗಾಗಿ ಅವರು ನ್ಯಾಯಾಲಯದ ಮೊರೆ ಹೋಗ್ಬೇಕಾಯ್ತು ಅಂತ. ಹೌದಾ, ಕುರುಹುಗಳು ನಿಜವಾಗ್ಲೂ ಇದೆಯಾ, ಒಳಗೆ ಏನೇನಿದೆ? ಅಲ್ಲಿ ಪುರಾತನ ಕಾಲದ ಒಂದು ಮಸೀದಿ ಇತ್ತು, ಆ ಮಸೀದಿಯ ಕೆಳಭಾಗದಲ್ಲಿ ಇರುವಂತ ಜಾಗ ಅದು ಪೂರ್ವ ಕಾಲದಲ್ಲೇ ಇದ್ದಂತ ಕಾರಣದಿಂದ ಊರಿನ ಅನೇಕ ಹಿರಿಯರು ಹೇಳಿದ್ರು ಏನಂತ ಹೇಳಿದ್ರೆ, ಹಳೆ ಮಸೀದಿಯನ್ನು ನಾವು ತೆಗೆಯುವುದು ಬೇಡ, ಸಾಮಾನ್ಯವಾಗಿ ಮಸೀದಿ ನವೀಕರಿಸುವಾಗ ಇದ್ದ ಜಾಗವನ್ನು ಹಾಗೆ ಉಳಿಸಿಕೊಳ್ಳುವುದು ಒಂದು ಸಂಪ್ರದಾಯ. ಒಂದು ಕೆಲವರ ಒಂದು ಕೆಲವು ಹಿರಿಯರು ಹೇಳಿದ್ರು ಬೇಡ ಅದು ಹಾಗೆ ಇರ್ಲಿ, ಅದನ್ನು ಒಡೆಯೋದು ಬೇಡ, ಮಸೀದಿಯನ್ನು ನಾವು ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡಿ ಹೊರಗಡೆಯಿಂದ ತಗೊಂಡು ಅದನ್ನು ಸ್ವಲ್ಪ ವಿಶಾಲ ಮಾಡೋಣ ಅಂತ ಅಭಿಪ್ರಾಯ ಮಾಡಿ ಅದರ ಜೀರ್ಣೋದ್ಧಾರಕ್ಕಾಗಿ ಇಳಿದಾಗ ಆ ಒಂದು ಭಾಗವನ್ನು ಒಡೆದಾಗ ಅಲ್ಲಿರುವಂತ ಹಳೆ ಕಾಲದ ಕಂಬಗಳು ಪಿಲ್ಲರ್ಗಳು ಹಾಗೆ ಬಾಕಿ ಆಯ್ತು. ಆ ಪಿಲ್ಲರ್ಗಳಲ್ಲಿ ಈಗ ಇವರು ಹೇಳುವ ವಾದದ ಹಾಗೆ ಅಲ್ಲಿ ಇವರು ಹೇಳುವುದು ಆ ಪಿಲ್ಲರ್ಗಳ ಮೂಲಕ ನಮ್ಗೆ ತಿಳಿಯುವುದು ಏನಂತ ಕೇಳಿದ್ರೆ, ಹಿಂದೂ ಧರ್ಮದ ಅಥವಾ ದೇವಸ್ಥಾನಗಳ ಒಂದು ಆಕಾರದ ರೀತಿಯಲ್ಲಿ ಪಿಲ್ಲರ್ಗಳಿವೆ, ಆದ್ರಿಂದ ಇದು ನಮಗೆ ಸಂಬಂಧಪಟ್ಟಿದ್ದು ಅನ್ನುವಂತ ವಾದ. ಆದ್ರೆ ಇದು ಆ ರೀತಿ ಅಲ್ಲ, ಖಂಡಿತವಾಗಿ ಕೂಡ ಯಾವುದೇ ದೇವಸ್ಥಾನವನ್ನು ಒಡೆದು ಜೈನ ಬಸದಿಗಳನ್ನು ಒಡೆದು ಮಸೀದಿ ಕಟ್ಟಿದ್ದಲ್ಲ, ಬದಲಾಗಿ ಅಲ್ಲಿ ಮುಸಲ್ಮಾನರ ಒಂದು ಹಿಂದಿನ ಕಾಲದಲ್ಲೆಲ್ಲ ಮಸೀದಿ ನಿರ್ಮಾಣ ಮಾಡುವಾಗ ಅಲ್ಲಿ ಇಂಡೋ ಸಾರಕನಿಕ್ ಶೈಲಿಯಲ್ಲೆಲ್ಲ ಮಸೀದಿ ನಿರ್ಮಾಣ ಮಾಡುವಂತಹ ಒಂದು ಕಲಾಕೃತಿಗಳು ಆ ಕಾಲದಲ್ಲಿ ಇತ್ತು, ಅದನ್ನು ನಿರ್ಮಿಸುವವರು ಕಲಾಕೃತಿಗಳು ಆ ರೀತಿ ಅದನ್ನು ಮಾಡ್ತಾ ಇದ್ರು, ಆ ರೀತಿ ಒಂದು ಚಿತ್ರ ಅಲ್ಲಿ ಕಾಣುತ್ತದೆ ಹೊರತು ಅಲ್ಲಿ ದೇವಸ್ಥಾನದ ಕುರುಹುಗಳು ಅಂತ ಹೇಳಲಿಕ್ಕೆ ಯಾವುದೇ ಸಾಕ್ಷಿಗಳು ಇವರಿಗೆ ಸಿಗ್ಲಿಲ್ಲ. ಅದು ಅಲ್ಲಿ ಬೇರೆ ಶಿವಲಿಂಗ ಆಗ್ಲಿ ಅಥವಾ ಅದರ ಗೋಡೆಗಳಲ್ಲಿ ದೇವದ ವಿಗ್ರಹಗಳಾಗಿ ಯಾವುದೂ ಇಲ್ಲ. ಈಗ ಸ್ವಾಮೀಜಿಗಳು ಹೇಳಿದಂತ ಅಲ್ಲಿ ಒಂದು ಪೀಠ ಮುಚ್ಚಿದ್ದಾರೆ ಅಂತೇಳಿ, ಅದು ಮಿಂಬರ್ ಅಂತ ಹೇಳ್ತೇವೆ ನಾವು, ಮಿಂಬರ್ ಅಂತ ಹೇಳಿದ್ರೆ ಶುಕ್ರವಾರ ದಿವಸ ವಿಶೇಷವಾಗಿ ಪ್ರಾರ್ಥನೆ ಮಾಡುವಂತ ಜಾಗ, ಅದನ್ನಾಗಿದಲ್ಲಿ ಮುಚ್ಚಿಟ್ಟಿದ್ದು ಹೊರಬಂತು, ಬೇರೆ ಯಾವುದೇ ರೀತಿಯ ದೇವರುಗಳ ಫೋಟೋಗಳು ವಿಗ್ರಹಗಳನ್ನು ಮುಚ್ಚಲಾಗಿಲ್ಲ ಅಲ್ಲಿ. ಫೈನ್, ಇಬ್ರು ಹಾಗೆ ಸಂಪರ್ಕದಲ್ಲಿರಿ, ನಾನು ಮಾತಾಡ್ತೀನಿ. ಈಗ ಇವರು ತಾಂಬೂಲ ಪ್ರಶ್ನೆ ಕೇಳಿದ್ದಾರೆ, ಅಷ್ಟಮಂಗಲಕ್ಕೆ ಹೋಗಬೇಕು ಅಂತ ಹೇಳಿ ಇವತ್ತು ಜ್ಯೋತಿಷಿಗಳು ಹೇಳಿರೋದ್ರಿಂದ ಇದನ್ನ ನ್ಯಾಯಾಲಯ ಒಪ್ಪುತ್ತಾ, ಇದೆಲ್ಲ ಧಾರ್ಮಿಕ ನಂಬಿಕೆಗಳು. ಈಗ ಜ್ಞಾನವಾಪಿದು ಏನ್ ಕೋರ್ಟ್ ಆದೇಶ ಕೊಡುತ್ತೆ ಅಂತ ಎಲ್ಲರೂ ಕಾಯ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಶ್ರೀರಂಗಪಟ್ಟಣದಲ್ಲೂ ಒಂದು ಇಶ್ಯೂ ಆಗಿದೆ, ಈಗ ಮಳಲಿಯಲ್ಲೂ ಕೂಡ ಇಶ್ಯೂ ಆಗ್ತಿರೋದ್ರಿಂದ ಕೋರ್ಟ್ ಕನ್ಸಿಡರ್ ಮಾಡುತ್ತಾ, ಆ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀವಿ, ಚರ್ಚೆಯನ್ನ ಮುಂದುವರಿಸ್ತೀನಿ. ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ ಬ್ಯಾಕ್, ಮಳಲಿ ಮಸೀದಿಯಲ್ಲಿ ಆಗ್ತಿರುವಂತ ಧರ್ಮ ಯುದ್ಧದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ವಿ, ಚರ್ಚೆಯನ್ನ ಮಾಡ್ತಾ ಇದ್ವಿ. ಇದೀಗ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಡಿಬೇಟ್ ನಲ್ಲಿ ಜ್ಯೋತಿಷಿಗಳಾಗಿರುವಂತ ಪ್ರಕಾಶ್ ಅಮ್ಮಣ್ಣಯ್ಯ ಅವರು. ಪ್ರಕಾಶ್ ಅಮ್ಮಣ್ಣಯ್ಯ ಅವರೇ ನಮಸ್ಕಾರ. ಈಗ ಜ್ಯೋತಿಷಿಗಳಾಗಿ ನೀವೇನ್ ಹೇಳ್ತೀರಾ ಸರ್, ಒಂದು ಜಾಗದ ಬಗ್ಗೆ ನಾವೇನೋ ಪ್ರಶ್ನೆ ಮಾಡ್ತಾ ಇದೀವಿ ಅಂತ ಹೇಳಿದ ಮೇಲೆ ಅದೇ ಜಾಗದಲ್ಲಿ ನಿಂತ್ರೆ ಒಂದು ಸ್ಪಷ್ಟತೆ ಸಿಗುತ್ತೆ ಅಂತ ಜ್ಯೋತಿಷಿಗಳು ಹೇಳ್ತಾರೆ, ಈಗ ಬೇರೆ ಜಾಗದ ಬಗ್ಗೆ ಬೇರೆ ಸ್ಥಳದಲ್ಲಿ ಕೇಳ್ತಿರೋದ್ರಿಂದ ಒಂದು ಸ್ಪಷ್ಟತೆ ಸಿಗುತ್ತಾ ಈ ತರ ಮಾಡೋದ್ರಿಂದ? ಪ್ರಕಾಶ್ ಅವರೇ, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇದೆಯಾ? ಬಹುಶಃ ಸಂಪರ್ಕ ಸರಿಯಾಗಿ ಸಾಧ್ಯ ಆಗ್ತಿಲ್ಲ ಅನ್ಸುತ್ತೆ, ಮತ್ತೊಮ್ಮೆ ಅವ್ರನ್ನ ಕನೆಕ್ಟ್ ಮಾಡಿ ಮಾತಾಡಿಸೋ ಪ್ರಯತ್ನ ಮಾಡೋಣ. ಈಗ ರಾಜಶೇಖರಾನಂದ ಸ್ವಾಮೀಜಿ ಅವರೇ, ಅವ್ರು ಹೇಳ್ತಿರೋದು ಹೌದು, ಕೆಲವೊಂದು ಕುರುಹುಗಳಿತ್ತು, ಆದ್ರೆ ಅವ್ರು ತಿಳಿದಂಗೆ ವರ್ಷಾನುಗಟ್ಲೆಯಿಂದ ಅದು ಒಂದು ಮಸೀದಿ ಅಂತಾನೆ ಅವ್ರು ಅಂದ್ಕೊಂಡಿರೋದು, ಜೊತೆಗೆ ಅಲ್ಲಿ ಒಂದು ಧಾರ್ಮಿಕ ನಂಬಿಕೆಯನ್ನ ಇಟ್ಟಿದ್ದಾರೆ. ಸೊ ಇವತ್ತೇನು ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಕ್ಕಿದೆ, ಇನ್ನು ಮುಂದುವರೆದು ಹೋಗ್ಬೇಕು, ಸ್ಪಷ್ಟತೆ ಬೇಕು ಅಂತಂದ್ರೆ ಅಷ್ಟಮಂಗಲ ಪ್ರಶ್ನೆ ಮೊರೆ ಹೋಗ್ಬೇಕು ಅಂತ ಹೇಳಿದ್ದಾರೆ ಜ್ಯೋತಿಷಿಗಳು. ಸೊ ಆ ಕಾರ್ಯ ಆಗುತ್ತಾ ಈಗ ಆ ಸ್ಥಳದಲ್ಲಿ? ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ಒಂದು ಕಡೆಯಲ್ಲಿ ನಮ್ಮ ಕಾನೂನು ಹೋರಾಟಗಳು ನಡೀತಾ ಇದೆ, ಇನ್ನೊಂದು ಕಡೆಯಲ್ಲಿ ನಾವಿದ್ದನ್ನ ಪುರಾತತ್ವ ಇಲಾಖೆಗೆ ನಾವೊಂದು ದೂರನ್ನ ದಾಖಲು ಮಾಡಿದ್ದೇವೆ ಈಗಾಗಲೇ. ಪುರಾತತ್ವ ಇಲಾಖೆ ನಮ್ಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದೆ, ನಾವದನ್ನ ಗಮನಿಸ್ತೇವೆ, ಆದಷ್ಟು ಬೇಗ ನಾವಿದನ್ನ ತನಿಖೆಗೆ ಒಳಪಡಿಸ್ತೇವೆ ಅಂತ ಹೇಳಿ ಪುರಾತತ್ವ ಇಲಾಖೆ ಹೇಳಿದೆ. ಈ ಎಲ್ಲ ಕಾರಣಗಳಿಂದ ಕಾನೂನಾತ್ಮಕವಾದ ವ್ಯವಸ್ಥೆ ಒಂದಾದರೆ ಧಾರ್ಮಿಕವಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ನಮ್ಗೆ ಇದನ್ನ ಇನ್ನೂ ಶೋಧಿಸಿ ಆ ಸಾನ್ನಿಧ್ಯ ಇನ್ನೂ ಕೂಡ ಅಂದ್ರೆ ಅದು ನಮ್ಗೆ ಇವತ್ತು ಬಂದ ವಿಷಯ ಯಾವುದು ಅಂತ ಹೇಳಿದ್ರೆ ಧನುರಾಶಿ ಪ್ರಶ್ನೆ ಬಂದಿತ್ತು. ಧನುರಾಶಿ ಪ್ರಶ್ನೆಯ ಅಧಿಪತಿಯಾಗಿರ್ತಕ್ಕಂಥ ಗುರು ಚತುರ್ಥ ಭಾವದಲ್ಲಿ ನಿಲ್ಲುವುದರಿಂದ
ಅದು ಶೈವ ಸಾನ್ನಿಧ್ಯ ಅನ್ನುವುದು ನಮಗೆ ಗೋಚರಕ್ಕೆ ಬಂದಿತ್ತು. ಆದ್ರೆ ಇನ್ನು ಇದರಲ್ಲಿ ನಮಗೆ ಲಗ್ನ ಸ್ಫುಟ, ಜೀವ ಸ್ಫುಟ, ಆಮೇಲೆ ಈ ಜ್ಯೋತಿಷಿ ಆಧಾರದ ಮೇಲೆ ಸಾನ್ನಿಧ್ಯ ಸ್ಫುಟ, ಇದನ್ನೆಲ್ಲ ಮಾಡಿಕೊಂಡು ಇನ್ನು ನಾವು ಇದನ್ನ ತುಂಬಾ ಡೀಪ್ ಆಗಿ ಇದನ್ನ ಕಂಡುಕೊಳ್ಳಿಕ್ಕೆ ನಮ್ಗೆ ಅಷ್ಟಮಂಗಲ ಪ್ರಶ್ನೆಯಿಂದ ಸಾಧ್ಯತೆ ಇದೆ. ಅದರಲ್ಲಿ ಸ್ವರ್ಣ ಪ್ರಶ್ನೆ ಬರುತ್ತೆ, ಅಂದ್ರೆ 8 ರೀತಿಯ ಪ್ರಶ್ನೆಗಳು ಬರುವುದರಿಂದ ಇನ್ನೂ ಕೂಡ ನಾವು ಅದನ್ನ ತೀಕ್ಷ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದೆ. ಸರ್, ಇದನ್ನ ಕೋರ್ಟ್ ಮಾನ್ಯತೆ ಮಾಡುತ್ತಾ ಅಂತ ನಿಮ್ಮ ಹತ್ರ ಕೇಳ್ತೀನಿ, ಪ್ಲೀಸ್ ಬಿ ಆನ್ಲೈನ್. ಪ್ರಕಾಶ್ ಅಮ್ಮಣ್ಣಯ್ಯ ಅವರೇ, ಇವಾಗ ನನ್ನ ವಾಯ್ಸ್ ನಿಮಗೆ ಕೇಳಿಸ್ಕೊಳ್ತಾ, ಅಂದ್ರೆ ನಿಮಗೆ ಕೇಳ್ತಾ ಇದ್ರೆ, ನಾನು ಕೇಳ್ತಾ ಇದ್ದೆ ಆಗ್ಲಿ ನಿಮ್ಮ ಹತ್ರ, ಈಗ ನೀವು ಜ್ಯೋತಿಷಿಗಳು, ಹಾಗಾಗಿ ಧಾರ್ಮಿಕ ನಂಬಿಕೆ ಬಗ್ಗೆನೂ ನಾವು ಮಾತಾಡ್ತಾ ಇದ್ವಿ, ಕಾನೂನು ಏನ್ ಹೇಳುತ್ತೆ ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ತಿರೋದ್ರಿಂದ, ಒಂದು ಜಾಗದ ಬಗ್ಗೆ ಸ್ಪಷ್ಟತೆ ಬೇಕು ಅಂತ ಹೇಳದ ಮೇಲೆ ಬೇರೆ ಜಾಗದಲ್ಲಿ ಕೂತು ಅದ್ರ ಬಗ್ಗೆ ಪ್ರಶ್ನೆ ಕೇಳೋದ್ರಿಂದ ಆ ಸ್ಪಷ್ಟತೆ ಸಿಗುತ್ತಾ? ಮುಂದೆ ವಾದ ಮಾಡ್ಲಿಕ್ಕೆ ಒಂದು ಕಾನ್ಫಿಡೆನ್ಸ್ ಬೇಕಾಗ್ತದೆ. ಅವಾಗ ನಾವು ದೇವಸ್ಥಾನ ಧಾರ್ಮಿಕ ವಿಚಾರಗಳಲ್ಲಿ ನಾವು ಕಂಡುಕೊಂಡಂತಹ ವಿಧಾನ ಅಂತ ಹೇಳಿದ್ವಿ. ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ರೂಪದ ಪ್ರಶ್ನೆಗಳಿವೆ. ಹೌದು, ಸ್ಥಳ ಪ್ರಶ್ನೆಗಳಿವೆ, ಸ್ವರ್ಣಾರೂಢ ಇದೆ, ತಾಂಬೂಲ ಪ್ರಶ್ನೆ ಇದೆ. ಅದು ಕೊನೆಗೆ ಆಗದಿದ್ರೆ ಅಷ್ಟಮಂಗಲ ಪ್ರಶ್ನೆಯನ್ನು ಇಡಬೇಕಾಗ್ತದೆ. ಅಂದ್ರೆ ಇದೊಂದು ರೋಗವನ್ನು ಹುಡುಕಿದಾಗ ಎಕ್ಸ್ರೇನ್ ಸಾಕಾಗುದಿಲ್ಲ ಅಂತ ಹೇಳಿದ್ರೆ ಸ್ಕ್ಯಾನಿಂಗ್ ಮಾಡಿದ್ರು ಹೇಳ್ತಾರೆ, ಅದು ಸಾಕಾಗಲಿಲ್ಲ ಅಂತ ಹೇಳಿ MRI ಮಾಡಿದ್ರು. ಈ ಅಷ್ಟಮಂಗಲ ಅಂತ ಹೇಳುವಂತದ್ದು ಪರಮಾವಧಿ. ಸರಿ, ಈಗ ಈಗ ನೀವು ಈ ವೇ ಬಗ್ಗೆ ಏನ್ ಹೇಳ್ತಿದ್ದೀರಾ, ಫಸ್ಟ್ ಸಿಂಪ್ಟಮ್ಸ್ ಬರುತ್ತೆ, ಅದಾದ್ಮೇಲೆ ಡಯಾಗ್ನೈಸ್ ಮಾಡ್ಬೇಕಾಗತ್ತೆ, ಆಮೇಲೆ ಟ್ರೀಟ್ಮೆಂಟ್ ಅಲ್ವಾ? ಇವಾಗ ನೀವು ಡಯಾಗ್ನೋಸಿಸ್ ಮಾಡ್ತಾ ಇದ್ದೀರಾ, ಇದನ್ನ ಡಾಕ್ಟರ್ ಒಪ್ಕೊಳ್ಬೇಕಲ್ಲ, ಕೋರ್ಟ್ ಇದನ್ನ ಮಾನ್ಯತೆ ಮಾಡುತ್ತಾ, ಒಪ್ಕೊಳ್ಳುತ್ತಾ? ನೋಡಿ, ಈಗ ನಾವು ಸಾಮಾನ್ಯ ಲೋಕಲ್ ಲೌಕಿಕ ವಿಚಾರವನ್ನು ಹೇಳುವಾಗ ಒಂದು ಫೋಟೋ, ಒಂದು ಆಡಿಯೋ ಇದನ್ನು ಕೋರ್ಟ್ ಆಕ್ಷನ್ ತಗೊಳ್ಳುದಿಲ್ಲ, ಯಾಕಂದ್ರೆ ಅದರ ಆಧಾರದಲ್ಲಿ ತಗೊಳ್ಳುದಿಲ್ಲ. ಯಾಕಂದ್ರೆ ಈಗ ಫೋರೆನ್ಸಿಕ್ ಫೀಲ್ಡ್ ಹೋದಾಗ ಅದು ಇನ್ನೊಮ್ ಬಾಯಿಸಿರ್ಬೋದು. ಆದ್ರೆ ನಮಗೆ ಒಂದು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ ಇದೊಂದು ಸ್ಪಷ್ಟವಾದಂತ ದಾರಿ. ಯಾಕೆ ನಮಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಅಲ್ಲಿ ಒಂದು ದೇವಸ್ಥಾನ ಇತ್ತು, ಹೀಗೆ ಎಲ್ಲ ಆಗಿದೆ, ಅದ್ರ ಚರಿತ್ರೆ ಹೀಗಿತ್ತು ಅಂತ ಹೇಳುವಾಗ ಅವಾಗ ಏನಾಗ್ತದೆ, ಇದನ್ನು ಕೆದಕ್ಲಿಕ್ಕೆ ಹೋಗ್ತಾರೆ. ಈಗ ಅಲ್ಲಿ ಅಷ್ಟಮಂಗಲದಲ್ಲಿ ಬೇರೆ ಬೇರೆ ಸಾನ್ನಿಧ್ಯದ ವಿಚಾರಗಳು ಕೂಡ ಬರ್ತದೆ. ಆ ಸಾನ್ನಿಧ್ಯಗಳನ್ನೆಲ್ಲ ನಾವು ನೋಡ್ಲಿಕ್ಕೆ ಹೋದಾಗ ನಮಗೆ ಇದು ಶಿಕ್ಷೆ ಸಿಗ್ತದೆ. ಸರಿ, ಹಾಗಾಗಿ ಅಷ್ಟಮಂಗಲಕ್ಕೆ ನಾವು ಅಷ್ಟು ಸರಿ ಸರಿ ಹಾಗೆ ಸಂಪರ್ಕದಲ್ಲಿ ಶಾಹುಲ್ ಹಮೀದ್ ಅವರೇ, ಈಗ ಇವ್ರು ಹೇಳ್ತಿರೋದು ನಮ್ಗೊಂದು ಕಾನ್ಫಿಡೆನ್ಸ್ ಬೇಕು ಹೋರಾಟ ಮಾಡಕ್ಕೆ, ಆ ಕಾನ್ಫಿಡೆನ್ಸ್ ನಮ್ಗೆ ಈಗ ಸಿಕ್ಕಿದೆ ಅಂತ. ಈಗ ಜಿಲ್ಲಾಡಳಿತ ತನಕ ಇವ್ರು ಹೋಗಿದ್ದಾರೆ, ಪುರಾತತ್ವ ಇಲಾಖೆಗೂ ಇವ್ರು ಮನವಿ ಮಾಡ್ಕೊಳ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು, ನೆಕ್ಸ್ಟ್ ಏನ್ ಫರ್ದರ್ ಸ್ಟೆಪ್ ಮಾಡ್ಬೇಕು ಅಂತ. ಈಗ ನೀವೇನಾದ್ರೂ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಏನಾದ್ರೂ ಮನವಿ ಕೊಟ್ಟಿದ್ದೀರಾ ನಿಮ್ ಕಡೆಯಿಂದ? ಈಗಾಗಲೇ ಒಂದು ವಿಷಯ ಇದೆ, ಇಲ್ಲಿ ಇವರಿಗೆ ಸ್ಪಷ್ಟತೆ ಇಲ್ಲ, ಇನ್ನು ಕೂಡ ಸ್ಪಷ್ಟವಾಗಿ ಯಾವುದು ಕೂಡ ಸ್ಪಷ್ಟತೆ ಇವರಿಗೆ ಬಂದಿಲ್ಲ. ಈಗ ಹುಡುಕ್ತಾ ಇದ್ದಾರೆ ಅದಕ್ಕೆ, ಅದ್ರ ಬಗ್ಗೆ ಏನೆಲ್ಲ ಮಾಡ್ಬೇಕು ಅನ್ನೋ ಬಗ್ಗೆ ಇವರು ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಈಗ ತಾಂಬೂಲ ಪ್ರಶ್ನೆ ಆಯ್ತು, ಈಗ ಮತ್ತೆ ಅಷ್ಟಮಂಗಲ ಮಾಡ್ಬೇಕು ಅಂತ ಇವರ ಚರ್ಚೆಯಲ್ಲಿದ್ದಾರೆ. ಇವರು ಸ್ಪಷ್ಟತೆ ಇಲ್ಲ, ಮತ್ತೆ ಅಲ್ಲಿ ದೇವಸ್ಥಾನ ಇತ್ತು ಅಂತ ಹೇಳೋದಕ್ಕೆ ಯಾವ ಸಾಕ್ಷಿ ಕೂಡ ಇಲ್ಲ. ಹೀಗಾಗಿ ಅದನ್ನು ಹೊಸದಾಗಿ ಹುಡುಕುವಂತ ಒಂದು ಪ್ರಕ್ರಿಯೆ ಇವತ್ತು ಆರಂಭವಾಗ್ತಾ ಇದೆ. ಹೇಳ್ತೀರಾ ರಾಜಶೇಖರಾನಂದ ಸ್ವಾಮೀಜಿ ನಿಮ್ಗೆ? ಇಲ್ಲ, ಶಾವುಲ್ ಅಮೀದ್ ಅವರು ಹೇಳುವ ರೀತಿಯಲ್ಲಿ ನಾವು ನಮ್ಗೆ ಸ್ಪಷ್ಟತೆ ಇಲ್ಲ ಎನ್ನುವುದರ ಬಗ್ಗೆ ನಮ್ಗೆ ಯೋಚನೆ ಅಲ್ಲ ಅದು, ಅಥವಾ ಅಲ್ಲಿ ಸಾನ್ನಿಧ್ಯ ಉಂಟಾ ಇಲ್ಲವ ಎನ್ನುವುದರ ಬಗ್ಗೆ ಮಾತ್ರ ನಮ್ಗೆ ಯೋಚನೆ ಇದ್ದದ್ದು. ಈಗ ಪ್ರಸ್ತುತವಾಗಿ ಶಾವುಲ್ ಅಮೀದ್ ಅವರಿಗೆ ನಾವು ಅದನ್ನ ಸ್ಪಷ್ಟಪಡಿಸ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ನಾವಲ್ಲಿ ಸಾನ್ನಿಧ್ಯ ಯಾವುದಿದೆ ಎನ್ನುವುದರ ಬಗ್ಗೆ ನಮ್ಗೆ ಸ್ಪಷ್ಟತೆ ಇಲ್ಲ ಅಷ್ಟೇ. ಅದನ್ನ ನಾವುಗಳು ಇವತ್ತು ನಿರ್ಧಾರಕ್ಕೆ ಬಂದಿರೋದು, ಅದು ನಮ್ಗೆ ಇವತ್ತು ಸ್ಪಷ್ಟವಾಗಿದೆ, ಸ್ಪಷ್ಟತೆಗೆ ಸಿಕ್ಕಿದೆ, ಇನ್ನು ನಮ್ಗೆ ಇದರಲ್ಲಿ ಗೊಂದಲ ಇಲ್ಲ. ಇಲ್ಲ ಸ್ವಾಮೀಜಿಗಳೇ, ನಾ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ, ಅಲ್ಲಿ ದೇವಸ್ಥಾನ ಇತ್ತು ಎನ್ನುವುದಕ್ಕೆ ಏನಾದ್ರೂ ನಿಮ್ಮ ಹತ್ರ ಇತಿಹಾಸದಲ್ಲಿ ಒಂದು ದೇವಸ್ಥಾನ ಕೆಡವಲಾಯಿತು, ಮಸೀದಿ ನಿರ್ಮಾಣ ಆಯ್ತು ಎನ್ನುವುದಕ್ಕೆ ಏನಾದ್ರೂ ಸಾಕ್ಷಿ ಇದೆಯಾ? ನಿಮ್ಗೆ ಒಂದು ಉದಾಹರಣೆಯನ್ನು ಹೇಳಬೇಕು, ಇದು ಕಟ್ಟುಕತೆಯಲ್ಲ. ನಮ್ಮಲ್ಲಿ ಒಂದು ಪುಳಿನಾಪುರ ಅರ್ಥಾತ್ ಪೊಳಲಿ ಅನ್ನುವಂತ ಒಂದು ಕ್ಷೇತ್ರದ ಇತಿಹಾಸದಲ್ಲಿ, ಅಲ್ಲಿ ಒಂದು ಆ ಪ್ರದೇಶದಲ್ಲಿ ಅಂದ್ರೆ ಈಗ ಜುಮಾ ಮಸೀದಿ ಇರುವಂತಹ ಪ್ರದೇಶದಲ್ಲಿ ಒಂದು ಶಿವಾಲಯ ನಾಶವಾಗಿದೆ ಎನ್ನುವ ಒಂದು ಕುರುಹುಗಳನ್ನು ಉಲ್ಲೇಖ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಅಪ್ರತಿಮ ವಿದ್ವಾಂಸರು ಬರೆದಂತಹ ಒಂದು ಗ್ರಂಥ ಅದು. ಪುಳಿನಾಪುರ ಅಂದ್ರೆ ಇತ್ತೀಚೆಗೆ ಪೊಳಲಿ ಜೀರ್ಣೋದ್ಧಾರವಾಯಿತಲ್ವಾ, ಅಲ್ಲಿ ಸಿಕ್ಕಿದಂತಹ ಕುರುಹುಗಳ ಆಧಾರದ ಮೇಲೆ ಇದನ್ನು ಶೋಧಿಸಿಕೊಂಡು ಅವರು ಬರೆದದ್ದು. ಹಾಗಾಗಿ ಈ ನಾವೀಗ ಹೇಳುವ ಜುಮ್ಮಾ ಮಸೀದಿ ಅಂತ ತಾವುಗಳು ಹೇಳುವ ಮಸೀದಿಯ ಪ್ರದೇಶವೇನಿದೆ, ಈ ಪ್ರದೇಶದ ಮೇಲ್ಭಾಗ ಅಂದ್ರೆ ಈ ಪ್ರದೇಶದ ಮೇಲ್ಭಾಗ ಅದು ಕೂಡ ಮುಸಲ್ಮಾನರ ವಶದಲ್ಲಿ ಇದೆ. ಅಲ್ಲಿ ಕುರುಹುಗಳೆಲ್ಲ ಸಿಕ್ಕಿದೆ ಹಿಂದೆ,
ಬಹಳ ಹಿಂದೆ ಕುರುಹುಗಳು ಸಿಕ್ಕಿದೆ. ಹಾಗಾಗಿ ಅದರ ಮೂಲ ಒಂದು ಕಲ್ಯಾಣಿ, ಕಲ್ಯಾಣಿ ಅಂದ್ರೆ ನಮ್ಗೆ ಗೊತ್ತಲ್ಲ ಪಾದ ತೊಳೆಯುವಂಥದ್ದು, ಅದು ಈ ಪ್ರದೇಶದಲ್ಲಿ ಇದೆ ಅಂದ್ರೆ ಇದರ ಒಳಗಿದೆ ಅಂತ ಕಂಡು ಬಂದಿದೆ ಹಿಂದೆ. ಸರಿ ಸ್ವಾಮೀಜಿಗಳೇ, ಈಗ ಈಗ ನೋಡಿ, ಈಗ ಎಷ್ಟು ವರ್ಷಗಳಾಯ್ತು ಅಲ್ಲಿಗ ನಮಾಜ್ ಮಾಡ್ತಾ ಇದ್ದಾರೆ, ಅಲ್ಲಿ ದರ್ಗಾ ಇದೆ, ಎಷ್ಟು ವರ್ಷಗಳಾಯ್ತು, ನೂರಾರು ವರ್ಷಗಳ ಚರಿತ್ರೆ. ಈ ಮಸೀದಿ ಜೀರ್ಣೋದ್ಧಾರಕ್ಕೆ ಬಂದಾಗ ಮಾತ್ರ ಯಾಕೆ ಈ ಪ್ರಶ್ನೆ ಹೊರಬಂತು? ಇಲ್ಲಿಗೆ ನೀವು ಹೇಳುವಂತ ಕುರುಹುಗಳು ಅದು ದೇವಸ್ಥಾನದ ಕುರುಹುಗಳಲ್ಲ, ಆ ರೀತಿಯಾದ ಕುರುಹುಗಳು ದೇವಸ್ಥಾನದ ಮಸೀದಿಯ ಅಡಿಪಾಯಗಳಲ್ಲಿ ಸಿಗ್ಲಿಲ್ಲ. ಆ ರೀತಿಯ ಒಂದು ಕಲಾಕೃತಿ ಇರುವಂತಹ ಒಂದು ಪಿಲ್ಲರ್ ಗಳು ಮಾತ್ರ ಅಲ್ಲಿದೆ ಅಷ್ಟೇ, ಬೇರೆ ಯಾವುದೋ ಕುರುಹುಗಳಲ್ಲಿ ಇಲ್ಲ ಅಲ್ವಾ? ಹಾಗಾದ್ರೆ ಈ ಪ್ರದೇಶದಲ್ಲೇ ಇದೆ ಎನ್ನುವುದಕ್ಕೆ ಯಾವ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾವ ಸಾಕ್ಷ್ಯಾಧಾರಗಳು ಇದಕ್ಕೆ ಸಾಧ್ಯತೆ ಇಲ್ಲ. ಆ ಕಾರಣ ಮಾತ್ರ ಅಲ್ಲ, ಈ ಜುಮಾ ಮಸೀದಿಯನ್ನು ಜೀರ್ಣೋದ್ಧಾರ ಮಾಡುವ ಸಂದರ್ಭದಲ್ಲಿ ಕೂಡ ಅಲ್ಲಿ ಯಾವುದೇ ದೇವಸ್ಥಾನದ ಕುರುಹುಗಳು ಅಲ್ಲಿ ಕಂಡಿಲ್ಲ. ಅಲ್ಲಿ ಆ ಒಂದು ಕಂಬಗಳ ಕಲಾಕೃತಿಗಳು ಹರಿಯುತ್ತಿದೆ. ಅದು ಕಲಾಕೃತಿ ಅಂತ ಹೇಳಿದ್ರೆ ಹಳೆ ಕಾಲದಲ್ಲಿ ಇದ್ದಂತಹ ಒಂದು ಪುರಾತನ ಮಸೀದಿ ಆಗಿರೋದ್ರಿಂದ ಆ ರೀತಿ ಒಂದು ಕಲಾಕೃತಿ ಇದೆ. ಬಿಟ್ಟರೆ ಬೇರೆ ಏನಾದ್ರೂ ಒಂದು ಸಾಕ್ಷಿ ಅಲ್ಲಿ ಇದೆಯಾ? ಆ ಮಸೀದಿ ಜೀರ್ಣೋದ್ಧಾರ ಮಾಡುವಾಗ ಏನಾದ್ರೂ ಸಾಕ್ಷಿ? ಅಲ್ಲ ಅಲ್ಲ, ಶಾವಲಮಿದ್ ಅವರೇ, ನೀವು ಹೇಳಬಹುದು ಅದನ್ನ, ನಾವು ಹೇಳುವ ರೀತಿಯನ್ನ ನೀವು ಒಪ್ಪದೇ ಇರಬಹುದು, ಅಥವಾ ನೀವು ಹೇಳುವುದನ್ನ ನಾವು ಒಪ್ಪದೇ ಇರಬಹುದು. ಇದು ನಮ್ಮ ನಿಮ್ಮ ವಾದ ಆಗ್ತದೆ ವಿನಃ ಈ ವಾದದ ಈ ಡಿಬೇಟ್ ಅಲ್ಲಿ ನಮ್ಗೆ ಏನನ್ನು ನಿರ್ಣಯ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಡೆಯಲ್ಲಿ ಕಾನೂನು ಇದಕ್ಕೆ ನಮಗೆ ಕಾನೂನು ಹೋರಾಟ, ಅದಕ್ಕೆ ಬೇಕಾದಂತ ಕಾನ್ಫಿಡೆನ್ಸ್ ಈ ತರ ನೀವು ಪಡ್ಕೊಳ್ತಿದ್ದೀರಾ, ಮತ್ತೆ ಅಷ್ಟೊಂದೆಲ್ಲ ಪ್ರಶ್ನೆ ಮೊರೆ ಹೋಗೋದು ಕೂಡ ನೀವು ಡಿಸೈಡ್ ಮಾಡಿದಿರ. ಶಾಹುಲ್ ಅಮೀದ್ ಅವ್ರೆ, ನಿಮ್ಗೊಂದು ಕೊನೆ ಪ್ರಶ್ನೆ ನಂದು. ಇಲ್ಲಿ ಅಂದ್ರೆ ಇವತ್ತು ತಾಂಬೂಲ ಪ್ರಶ್ನೆ ಕೇಳಿದಾಗ ಒಂದು ವಿಷಯ ಅಲ್ಲಿ ಪ್ರಸ್ತಾಪ ಆಗಿರೋದು ಅಂದ್ರೆ ಆ ಊರಿನಲ್ಲಿ ಅಭಿವೃದ್ಧಿ ಆಗದೆ ಇದ್ರೆ ಊರಿಗೆ ಸಮಸ್ಯೆ ಆಗುತ್ತೆ, ಹಾಗಾಗಿ ಇದು ಯಾವ ದೈವ ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡ್ಬೇಕು, ಆ ಜಾಗದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಈಗ ಅದನ್ನ ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಹಿಂಟ್ ಅನ್ನ ಕೊಟ್ಟಿದ್ದಾರೆ. ರೆಡಿ ಇದ್ದೀರಾ ನೀವು? ನಿಮ್ ಹೋರಾಟ ಏನು ಮುಂದೆ? ಇದು ನೋಡಿ, ಅದು ಅವರ ವಿಶ್ವಾಸ. ಈಗ ಹಿಂದೂ ಧರ್ಮದ ವಿಶ್ವಾಸ ಹಿಂದೂ ಧರ್ಮಕ್ಕೆ, ಮುಸ್ಲಿಂ ಧರ್ಮದ ವಿಶ್ವಾಸ ಮುಸ್ಲಿಂ ಧರ್ಮದವರಿಗೆ. ನಾವು ಆ ಮಸೀದಿ ದರ್ಗಾವನ್ನು ಬಿಟ್ಟು ಕೊಟ್ರೆ ನಮ್ಮ ಸಮುದಾಯಕ್ಕೆ ಅಥವಾ ಊರಿಗೆ ಏನಾದ್ರು ಹಿನ್ನಡೆ ಆಗ್ಬಹುದು ಎನ್ನುವುದು ನಮ್ಮ ವಿಶ್ವಾಸ. ಮುಂದುವರಿಯುತ್ತೆ. ಫೈನ್, ಅದ ಎಲ್ಲಿ ತನಕ ಬಂದ್ ನಿಲ್ಲುತ್ತೆ ನೋಡೋಣ. ಥ್ಯಾಂಕ್ ಯು ಸೋ ಮಚ್ ಮೂರು ಜನಕ್ಕೂ ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ, ನಿಮ್ ನಿಮ್ಮ ಒಪಿನಿಯನ್ ಅನ್ನ ವ್ಯಕ್ತಪಡಿಸೋದಕ್ಕೆ. ಥ್ಯಾಂಕ್ ಯು. ವೆಲ್ಕಮ್ ಬ್ಯಾಕ್. ವಿಜಯೇಂದ್ರಗೆ ಪರಿಷತ್ ಟಿಕೆಟ್ ಮಿಸ್ ಆಗಿದೆ. ಬಿವೈ ವಿಜಯೇಂದ್ರ, ಮುಂದಿನ ನಡೆ ಏನ್ ಹಾಗಾದ್ರೆ? ಇದು ಮೊನ್ನೆಯಿಂದ ಚರ್ಚೆ ಆಗ್ತಿರುವಂತ ವಿಷಯ. ಇನ್ನು ನ್ಯೂಸ್ 18 ಕನ್ನಡಕ್ಕೆ ಬಿವೈ ವಿಜಯೇಂದ್ರ ಎಕ್ಸ್ಕ್ಲೂಸಿವ್ ಆಗಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪರಿಷತ್ ಟಿಕೆಟ್ ಮಿಸ್ ಆಯ್ತು, ಪ್ರಬಲ ಆಕಾಂಕ್ಷಿ ಆಗಿದ್ರು, ಅವ್ರ ಹೆಸರು ಹೈಕಮಾಂಡ್ ಮಟ್ಟಕ್ಕೂ ಹೋಗಿತ್ತು, ಲಿಸ್ಟ್ ನಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕಳಿಸ್ಕೊಟ್ಟಿದ್ರು. ಆದ್ರೆ ಲಾಸ್ಟ್ ಮಿನಿಟ್ ನಲ್ಲಿ ಈ ತರ ಹೆಸರು ಕೈಬಿಟ್ಟಿದ್ದಕ್ಕೆ ಅವ್ರಿಗೂ ಮತ್ತೆ ಅವರ ಅಭಿಮಾನಿಗಳಿಗೂ ಬೇಸರ ಆಗಿತ್ತು. ಯಾಕಂದ್ರೆ ಯಡಿಯೂರಪ್ಪನವರು ಅಷ್ಟೇ, ತಮ್ಮ ಮಗನಿಗೆ ರಾಜಕೀಯವಾಗಿ ಬೆಳೆಸೋ ನಿಟ್ಟಿನಲ್ಲಿ ಸ್ಥಾನಮಾನ ಕಲ್ಪಿಸಬೇಕು ಅಂತ ಬಹಳ ಪ್ರಯತ್ನಗಳನ್ನ ಲಾಭಿಗಳನ್ನ ಮಾಡಿದ್ರು ಅಂತ ನಾನು ಬೇಸರ ಮಾಡಿಕೊಳ್ಳುವಂತ ಪ್ರಶ್ನೆಯೇ ಇಲ್ಲ. ಇದು ವಿಜಯೇಂದ್ರ ರಿಯಾಕ್ಷನ್ ನ್ಯೂಸ್ 18 ಕನ್ನಡಕ್ಕೆ. ಎಲ್ಲೇ ನಾನು ಸ್ಪರ್ಧೆ ಮಾಡಿದ್ರು ಗೆದ್ದೇ ಗೆಲ್ತೀನಿ, ಚುನಾವಣೆಯಲ್ಲಿ ನಿಲ್ಲೋ ಬಗ್ಗೆ ಪಕ್ಷ ಡಿಸೈಡ್ ಮಾಡುತ್ತೆ. ಇನ್ನು ಯಡಿಯೂರಪ್ಪ ಪಕ್ಷಕ್ಕಾಗಿ ದುಡಿದವರು, ತಂದೆ ರೀತಿಯಲ್ಲಿ ಪಕ್ಷಕ್ಕಾಗಿ ನಾನು ದುಡಿತೀನಿ ಅಂತ ನ್ಯೂಸ್ 18 ಕನ್ನಡಕ್ಕೆ ಬಿ ವೈ ವಿಜಯೇಂದ್ರ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ ಕೊಡಿದ್ದಾರೆ. ಇನ್ನು ವಿಜಯೇಂದ್ರ ಜೊತೆಯಲ್ಲಿ ನಮ್ಮ ಮೈಸೂರು ಪ್ರತಿನಿಧಿ ದಿವ್ಯೇಶ್ ಮಾತನಾಡಿಸಿದ್ದಾರೆ. ನೋಡೋಣ ವಿಜಯೇಂದ್ರ ಏನೆಲ್ಲ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ. ಒಂದು ವಿಧಾನ ಪರಿಷತ್ ಚುನಾವಣೆ ಈಗ ಸನ್ನಿಹಿತವಾಗಿದ್ದಂಥದ್ದು, ಜೊತೆಗೆ ಈಗಾಗಲೇ ಅಭ್ಯರ್ಥಿಗಳ ಟಿಕೆಟ್ ಕೂಡ ಹಂಚಿಕೆ ಆಗಿದೆ. ಆದರೆ ಬಿ ವೈ ವಿಜಯೇಂದ್ರ ಅವರಿಗೆ ಟಿಕೆಟ್ ಅನ್ನು ನೀಡಲಾಗುತ್ತೆ, ಅವರು ವಿಧಾನ ಪರಿಷತ್ ಚುನಾವಣೆ ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಳ್ಳಲಾಗಿತ್ತು. ಆದರೆ ಈಗ ಅವರಿಗೆ ಟಿಕೆಟ್ ಕೈ ತಪ್ಪಿರುವಂಥದ್ದು, ಜೊತೆಗೆ ಎಲ್ಲೊಂದು ಕಡೆ ಈಗ ಈ ಮೂಲಕ ಅವರಿಗೆ ವಿಧಾನಸಭೆಯ ಟಿಕೆಟ್ ಕನ್ಫರ್ಮ್ ಅನ್ನೋ ಒಂದು ಮಾತುಗಳು ಕೂಡ ಕೇಳಿಬರ್ತದೆ. ಈ ವಿಚಾರವನ್ನು ಮಾತಾಡಲಿಕ್ಕೋಸ್ಕರ ವಿಜಯೇಂದ್ರನ್ನ ಮುಟ್ಟಿದ್ರೆ ಅವನ್ನ ಮಾತಾಡ್ಸೋಣ. ಸರ್, ಮೊದಲವರಿಗೆ ಟಿಕೆಟ್ ಒಂದು ಕಡೆ ಕೈ ತಪ್ಪು, ಈಗ ಮತ್ತೊಂದು ಕಡೆ ಹೇಳ್ತಾರಂಥದ್ದು ಅವ್ರಿಗೆ ವಿಧಾನ ಪರಿಷತ್ ವಿಧಾನ ಸಭೆಗೆ ಒಂದು ಟಿಕೆಟ್ ಅನ್ನು ನೀಡಲಾಗುತ್ತೆ ಅಂತ ಹೇಳ್ತಾರೆ, ಏನಿದೆ ಸರ್? ಮೊದಲನೇದಾಗಿ ರಾಜ್ಯ ಕೋರ್ ಕಮಿಟಿಯಿಂದ ನನ್ನ ಹೆಸರನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ ಅಂತಕ್ಕಂಥ ಅರಿವು ಕೂಡ ನನಗಿರಲಿಲ್ಲ. ಹಾಗಾಗಿ ವಿಧಾನ ಪರಿಷತ್ ಸ್ಥಾನ ತಪ್ಪಿತು ಅದರಿಂದ ನಾನು ವಿಜೇಂದ್ರ ಬೇಸರ ಮಾಡಿಕೊಂಡಿದ್ರೆ ಯಾವ ಕೂಡ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನನ್ನಂತೆ ಲಕ್ಷಾಂತರ ಕಾರ್ಯಕರ್ತರುಗಳು ಯಾವುದೇ ಸ್ಥಾನಮಾನ ಇಲ್ಲದೇ ಇವತ್ತು ಪಕ್ಷಕ್ಕೆ ದುಡಿತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಹಾಗೆ ಎಲ್ರಿಗೂ ಸ್ಥಾನಮಾನ ಸಿಗುತ್ತೆ ಅಂತಕ್ಕಂಥದ್ದು ಭ್ರಮೆ. ಎರಡನೇದು, ಮುಂದೆ ಚುನಾವಣೆ ನಿಲ್ಲಬೇಕೋ ಬೇಡೋ, ನಿಂತರೆ ಎಲ್ಲಿ ನಿಲ್ಲಬೇಕು, ಇವೆಲ್ಲವೂ ಕೂಡ ಪಕ್ಷ ತೀರ್ಮಾನ ಮಾಡ್ತದೆ. ನಾನಂತೂ ನನಗೆ ವಿಶ್ವಾಸವೂ ಇದೆ, ಇವತ್ತು ರಾಜ್ಯದಲ್ಲಿ ಎಲ್ಲೇ ಚುನಾವಣೆ ನಿಂತರೂ ಗೆಲ್ತೇನೆ ಅಂತಕ್ಕಂಥ ಜನರು ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆದರೆ ಅದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ. ನಾನು ಇದು ಯಾವುದೇ ಮುಂದಿನ ವಿಧಾನಸಭಾ ಚುನಾವಣೆ ಆಗಲಿ, ಕ್ಯಾಬಿನೆಟ್ ಆಗಲಿ, ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೇನೆ
ಪಕ್ಷ ಸಂಘಟನೆ ನನ್ನನ್ನು ತೊಡಗಿಸಿಕೊಂಡಿದ್ದಾರೆ. ವಿಜೇಂದ್ರ ಅವರು ಅಂದ್ರೆ ಒಂದು ಯುವ ಮೋರ್ಚಾವನ್ನ ಲೀಡ್ ಮಾಡ್ತಾ ಒಂದು ಪಕ್ಷ ಸಂಘಟನೆಯನ್ನು ಮಾಡ್ತಾ ಬಂದಂತವರು. ಆದ್ರೆ ಅವ್ರಿಗೆ ಸಾಕಷ್ಟು ಬಾರಿ ಅವ್ರಿಗೆ ಟಿಕೆಟ್ ಕೈ ತಪ್ಪ. ಒಂದ್ ಕಡೆ ಹಿಂದೆ ವರುಣಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡುವಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಒಂದು ಟಿಕೆಟ್ ಕೈ ತಪ್ಪುತ್ತೆ. ಜೊತೆಗೆ ಈಗ MLC ವಿಚಾರ ಬಂದ ಸಂದರ್ಭದ ವಿಕೆಟ್ ಟಿಕೆಟ್ ಕೈ ತಪ್ಪುತ್ತೆ. ಎಲ್ಲೊಂದ್ ಕಡೆ ಅವ್ರಿಗೆ ಬೇಸರ ಅನ್ನೋದು ಆಗ್ತಿಲ್ಲ. ಯಾಕಂದ್ರೆ ಇಷ್ಟೊಂದು ನಾನು ಪಕ್ಷಕ್ಕಾಗಿ ದುಡಿತಾ ಇರೋ ವ್ಯಕ್ತಿಗೆ ಈ ರೀತಿ ಪದೇ ಪದೇ ಟಿಕೆಟ್ ಕೈ ತಪ್ಪುತ್ತೆ ಬೇಸರ. ನನಗೆ ಟಿಕೆಟ್ ತಪ್ಪಿದೆ ಬೇಸರ ಆಗ್ತದೆ ಅಂತಕ್ಕಂತ ಮಾತು ಹೇಳ್ತಕ್ಕಂತ ಅವಶ್ಯಕತೆ ಇಲ್ಲ. ಇವತ್ತು ನನಗಿಂತ ಹೆಚ್ಚಾಗಿ ಇವತ್ತು 15-20-30 ವರ್ಷಗಳಿಂದ ಚಪ್ಪಳಿ ಹರ್ಕೊಂಡು ಪಕ್ಷಕ್ಕೆ ದುಡಿದಂಥವ್ರು ಇವತ್ತು ಯಾವುದೇ ಸ್ಥಾನಮಾನ ಇಲ್ಲದೆ ಪಕ್ಷಕ್ಕೆ ದುಡಿತಾ ಇದ್ದಾರೆ. ಹಾಗಾಗಿ ನಾನು ಕಳೆದ 4-5 ವರ್ಷಗಳಿಂದ ಇವತ್ತು ಪಕ್ಷದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಸ್ಥಾನಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಪಕ್ಷ ಗೌರವ ಕೊಟ್ಟಿದೆ. ಇವತ್ತು ಉಪಾಧ್ಯಕ್ಷ ಸ್ಥಾನ ಏನು ಸಣ್ಣ ವಿಚಾರ ಏನಲ್ಲ. ಆ ಏನು ಸ್ಥಾನ ಕೊಟ್ಟಿದೆ ಆ ಸ್ಥಾನವನ್ನು ಉಪಯೋಗಿಸ್ಕೊಂಡು ಪಕ್ಷವನ್ನು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಸರಿ, ಮತ್ತೊಂದು ಕಡೆ ಈಗ ವಿಜೇಂದ್ರ ಅವರು, ಈಗ ವಿಜೇಂದ್ರ ಅವರು ಆಗಿರ್ಬೋದು ಅಥವಾ ಯಡಿಯೂರಪ್ಪನವರಾಗಿರ್ಬೋದು, ಎಲ್ಲೊಂದು ಕಡೆ BJPಯಿಂದ ಕಡೆಗಡೆ ಮಾಡಲಾಗ್ತಾ ಇದೆಯಾ? ಯಾಕೆಂದ್ರೆ ಅವರು ಒಂದು ರಾಜ್ಯದ ಮುಖ್ಯಮಂತ್ರಿಗಳು BJPಯ ಒಂದು ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಂಥವ್ರು, ತಮ್ಮ ಮಗನಿಗೆ ಟಿಕೆಟ್ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಎಲ್ಲೊಂದು ಕಡೆ ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ ನಡೀತಾ ಇದೆಯಾ ಸರ್? ಯಾವುದೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಹಾಗಾಗಿ ಒಂದು ಯಾವುದೋ ಒಂದು ವಿಧಾನ ಪರಿಷತ್ ಇದರಲ್ಲಿ ನನ್ನನ್ನು ಆಯ್ಕೆ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥದ್ದು ಯಡಿಯೂರಪ್ಪನವ್ರಿಗೇನು ಆಗಬೇಕಾಗಿಲ್ಲ. ಯಡಿಯೂರಪ್ಪನವರು ಬಹುಶಃ ದೇಶದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರುವಂಥ ದಿನಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ತೊಡೆ ತೊಟ್ಟಿರ್ತಕ್ಕಂಥ ರಾಜಕಾರಣಿ ಇನ್ನೊಬ್ಬ ಸಿಗೋಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಹಾಗಾಗಿ ಯಡಿಯೂರಪ್ಪನವ್ರು ಒಂದು ಅವ್ರು ನಾಳೆ ಯಾವುದೋ ಸ್ಥಾನಮಾನ ಸಿಗುತ್ತೆ ತಾವು ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇಲ್ಲ, ಪಕ್ಷ ಸಂಘಟನೆ ಕೆಲಸವನ್ನು ಮಾಡ್ತಾ ಇಲ್ಲ. ನಾನು ಕೂಡ ಅದೇ ರೀತಿ ನಾಳೆ ನಾನು ಮಂತ್ರಿ ಮಾಡ್ತಾರೆ MLA ಮಾಡ್ತಾರೆ ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ. ಪಕ್ಷ ಜವಾಬ್ದಾರಿಯನ್ನು ಕೊಟ್ಟಿದೆ, ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕು. ಇವತ್ತು ರಾಜ್ಯದಲ್ಲಿ ಎಲ್ಲೇ ಹೋದರೂ ಕೂಡ ಏನು ಯುವಕರು ನನ್ನ ಬಗ್ಗೆ ಪ್ರೀತಿಯನ್ನು ತೋರಿಸ್ತಿದ್ದಾರೆ, ಆ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಂಡು ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನೋದು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ಕಡೆ ಕಾಂಗ್ರೆಸ್ನವರು ಒಂದು ಟ್ವೀಟನ್ನು ಮಾಡ್ತಾರೆ, ಪಕ್ಷಕ್ಕಾಗಿ ದುಡಿದಂಥ ವ್ಯಕ್ತಿಗೆ ಒಂದು ಟಿಕೆಟ್ ಕೊಡದೇ ಅವರನ್ನು ಜಿತ್ ತಾಳ್ತಾರೆ, ದುಡ್ಸ್ಕೋತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಒಂದು ಟ್ವೀಟನ್ನು ಮಾಡ್ತಾರೆ. ಇದು ನಿಮ್ಮ ರಿಯಾಕ್ಷನ್ ಇದೆ? ಕಾಂಗ್ರೆಸ್ ನನ್ನ ಬಗ್ಗೆ ಅಪಾರವಾದಂಥ ಒಂದು ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಟ್ವೀಟ್ ಕೂಡ ನಾನು ಗಮನಿಸಿದ್ದೇನೆ. ಅದ್ರ ಬಗ್ಗೆ ನಾನು ಹೆಚ್ಚಿನ ಪ್ರತಿಕ್ರಿಯೆ ನೀಡೋದಿಲ್ಲ. ನಾನು ಪಕ್ಷದಲ್ಲಿ ಇವತ್ತು ನಾನು BJPನಲ್ಲಿ ನಾನು ಆಗಲೇ ಹೇಳಿದಾಗೆ ಎಲ್ಲ ಜವಾಬ್ದಾರಿನೂ ಕೊಟ್ಟಿದ್ದಾರೆ, ಜವಾಬ್ದಾರಿನ ಉಪಯೋಗಿಸ್ಕೊಂಡು ಕೆಲಸ ಮಾಡ್ತೇನೆ. ಬೇರೆ ಪಕ್ಷದ ನನ್ನ ಬಗ್ಗೆ ಏನು ಹೇಳ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಪ್ರಶ್ನೆ ಸರ್, ಯಾಕೆಂದ್ರೆ ವಿಜೇಂದ್ರ ಈ ಹಿಂದೆ ವರುಣಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂಥ ನಿಟ್ಟಿನಲ್ಲಿ ವರುಣಾ ಕ್ಷೇತ್ರ ಸಾಕಷ್ಟು ಬೆಂಬಲಿಗರು ನಿಮ್ಮನ್ನ ಬೆಂಬಲಿಸಿದ್ರು, ವಿಕೆಟ್ ಟಿಕೆಟ್ ಕೊಡಲೇಬೇಕಂತ ಒತ್ತಾಯನ ಮಾಡಿದರು. ಈಗ ನಿಮ್ಮ ಒಂದು ನಡೆಯನ್ ಸರ್, ಈಗ ನೋಡಿದ್ರೆ ಮೈಸೂರು ಪ್ರವಾಸದಲ್ಲಿದ್ದೀರ, ಮೈಸೂರಿನ ಕೆಲವೊಂದು ಬಾರ್ಡರ್ಗೆ ಇರುವಂಥ ಹಳ್ಳಿಗೂ ಕೂಡ ಬಂದಿದ್ದೀರಾ, ಈಗ ಮುಂದಿನ ಚುನಾವಣೆಯನ್ನು ಎಲ್ಲಿಂದ ಸ್ಪರ್ಧೆ ಮಾಡ್ತೀರಾ? ಯಾಕಂದ್ರೆ ಮುಂದಿನ ಚುನಾವಣೆ ವಿಧಾನಸಭಾ ಚುನಾವಣೆ ಯಾವ ಪಕ್ಷ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋ ನಿರ್ಧಾರ ಮಾಡಿದ್ದೀರಾ ಸರ್? ನೋಡೋಣ. ವರ್ಣ ಎಪಿಸೋಡು ನೀವು ನೋಡಿದ್ದೀರಿ, ಮೊನ್ನೆ MLC ಎಪಿಸೋಡು ನೋಡಿದ್ದೀರಿ. ಹಂಗಾಗಿ ನಾನು ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಯಾವುದೋ ವಿಧಾನಸಭಾ ಕ್ಷೇತ್ರ ಆಯ್ಕೆ ಮಾಡೋದು ಯಾವುದೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಪಕ್ಷ ತೀರ್ಮಾನ ಮಾಡಲಿ, ಆಮೇಲೆ ನೋಡ್ತೇನೆ ಅದ್ರ ಬಗ್ಗೆ. ಯಾವುದೇ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರು ಹಂಗಾರೆ ಸ್ಪರ್ಧೆ ಮಾಡ್ತೀರಿ? ಪಕ್ಷ ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನ ಪ್ರಕಾರ ನಾವು ಹೋಗ್ತೇನೆ. ಥ್ಯಾಂಕ್ ಯು. ಇದಿಷ್ಟು ವಿಜೇಂದ್ರ ಅವರ ಮತ ಇರುವಂತಂದ್ರೆ ಪಕ್ಷ ಯಾವುದೇ ಒಂದು ಸ್ಥಾನವನ್ನು ನೀಡಿದ್ರು ಅದನ್ನ ನಾನು ಸೂಕ್ತವಾಗಿ ನಿಭಾಯಿಸ್ತೀನಿ, ಜೊತೆಗೆ ಒಂದು ಟಿಕೆಟ್ ಅನ್ನು ಕೂಡ ನಾನು ಪಡ್ಕೊ ಎಲ್ಲೇ ಟಿಕೆಟ್ ಕೊಟ್ಟರು ಕೂಡ ನಾನು ಅಲ್ಲಿ ಸ್ಪರ್ಧೆ ಮಾಡಿ ಗೆಲ್ತೀನಿ ಅನ್ನೋದು ಅವರ ಮಾತಾಗಿರುವಂತ. ಕ್ಯಾಮ್ರಾ ಪರ್ಸನ್ ರವೀಶ್ ಜೊತೆ DBSTV ನ್ಯೂಸ್ 18 ಕನ್ನಡ ಮೈಸೂರು. ಇನ್ನು ವಿಜೇಂದ್ರಗೆ ಪರಿಷತ್ ಟಿಕೆಟ್ ಕೈ ತಪ್ಪಿದ ವಿಷಯವಾಗಿ ಮಾಜಿ ಸಿಎಂ ಯಡಿಯೂರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಟಿಕೆಟ್ ಕೈ ತಪ್ಪಿದ್ದಕ್ಕೂ BL ಸಂತೋಷ್ಗೂ ಯಾವುದೇ ಸಂಬಂಧ ಇಲ್ಲ, ಇದು ಯಡಿಯೂರಪ್ಪನವರ ಮಾತು. ಯಾಕಂದ್ರೆ ಅವರವ್ರ ಆಪ್ತರಿಗೆ ಟಿಕೆಟ್ ಕೊಡಿಸೋದಕ್ಕೆ ಲಾಭಿಗಳನ್ನ ನಾಯಕರೇ ಮಾಡಿದ್ರು ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಅದು ಎಲ್ಲ ಪಕ್ಷದಲ್ಲೂ ಆಗುತ್ತೆ, ಅದು ಸಹಜ. ಆದ್ರೆ ವಿಜೇಂದ್ರಗೆ ಟಿಕೆಟ್ ಮಿಸ್ ಆಗೋದಕ್ಕೆ BL ಸಂತೋಷ್ ಕಾರಣ ಅಂತಾನೂ ಚರ್ಚೆ ಆಗ್ತಾ ಇತ್ತು. ಯಾಕಂದ್ರೆ ರೀಸೆಂಟ್ ಆಗಿ ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅಂದ್ರೆ ಕುಟುಂಬ ರಾಜಕಾರಣವನ್ನ BJP ಮಾಡೋದಿಲ್ಲ ಅಂತ ಒಂದು ಹಿಂಟ್ ಏನ್ ಕೊಟ್ಟಿದ್ರು, ಅಲ್ಲಿಂದ ಒಂದು ಕ್ಲೂ ಬಿಟ್ ಕೊಟ್ಟಂಗಾಗಿತ್ತು BL ಸಂತೋಷ್ ಅವರು ವಿಜೇಂದ್ರಗೆ ಟಿಕೆಟ್ ಸಿಗೋದಿಲ್ಲ ಅಂತ. ಈಗ ಅನಗತ್ಯವಾಗಿ ಯಾವುದೇ ಗೊಂದಲಗಳು ಬೇಡ. ವಿಜೇಂದ್ರಗೆ ಟಿಕೆಟ್ ಮಿಸ್ ಆಗೋದಕ್ಕೂ BL ಸಂತೋಷ್ ಸಂಬಂಧ ಇಲ್ಲ, ವಿಜೇಂದ್ರಗೆ ಭವಿಷ್ಯದಲ್ಲಿ ದೊಡ್ಡ ಅವಕಾಶ ಸಿಗುತ್ತೆ ಅನ್ನೋದು ಯಡಿಯೂರಪ್ಪ ಮಾತು. ಅದಕ್ಕೆ ಏನ್ ಸಂಬಂಧ ಇಲ್ಲ, ಅನಗತ್ಯವಾಗಿ ಮಾಧ್ಯಮದಲ್ಲಿ ಅವೆಲ್ಲ ಹೆಸರು ಬರ್ತಾ ಇದೆ, ಅದರಲ್ಲೇನು ಅರ್ಥ ಇಲ್ಲ. ವಿಜೇಂದ್ರ ಸಾಕಷ್ಟು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ರು ಅಂತ ವಿಚಾರದಲ್ಲೂ ಆಯ್ಕೆ ಬೇರೆ ಬೇರೆ ರೀತಿ ಅವಕಾಶಗಳು ಮಾಡಿಕೊಡ್ತಾರಪ್ಪ. ಈಗ ಹೆಂಗು ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಇನ್ನೂ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೋದು. ಅದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪಕ್ಷದ ಅಧ್ಯಕ್ಷ ನಡ್ಡಾ ಅವ್ರಿಗೆ ಬಿಟ್ಟಂಥದ್ದು. ಶೀಘ್ರದಲ್ಲೇ ಕೆಲವು ಮಾರ್ಪಾಡುಗಳಾಗ್ಬೋದು, ಜವಾಬ್ದಾರಿಗಳನ್ನು ಹೆಚ್ಚು ಕೊಡ್ಬೋದು ಅಂತ ವಿಶ್ವಾಸ ನನಗೆ. ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಮುಂದಿನ ವಿಧಾನಸಭಾ ಚುನಾವಣೆ ಈಗಲೇ ಆ ಬಗ್ಗೆ ಆಗಪ್ಪ ಚರ್ಚೆ, ಆ ಸಂದರ್ಭ ಬಂದಾಗ ನೋಡೋಣ.
ಅದಕ್ಕೇನು ಸಂಬಂಧ ಇಲ್ಲ. ಅನಗತ್ಯವಾಗಿ ಮಾಧ್ಯಮದಲ್ಲಿ ಅವೆಲ್ಲ ಹೆಸರು ಬರ್ತಾ ಇದೆ, ಅದರಲ್ಲೇನು ಅರ್ಥ ಇಲ್ಲ. ವಿಜಯೇಂದ್ರ ಸಾಕಷ್ಟು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ರು ಅಂತ ವಿಚಾರದಲ್ಲೂ ಐಕ್ಯ ಬೇರೆ ಬೇರೆ ರೀತಿ ಅವಕಾಶಗಳು ಮಾಡಿಕೊಡ್ತಾರಪ್ಪ. ಈಗ ಹೆಂಗು ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ. ಇನ್ನು ಮಗನ ಪಬ್ಜಿ ಹುಚ್ಚಾಟಕ್ಕೆ ಅಮ್ಮ ಬಲಿಯಾಗಿದ್ದಾರೆ. ಮಗನಿಗೆ ಗುಂಡು ಹೊಡಿತಾರೆ ಅಂತ ಅಡ್ಡ ಬಂದ್ಬಿಟ್ಟಿದ್ದಾರೆ ಅಮ್ಮ. ಗಂಡನ ಬಂದೂಕಿನ ಗುಂಡೇಟಿಗೆ ಹೆಂಡತಿ ಬಲಿಯಾಗಿದ್ದಾರೆ. ಮಗನಿಗೆ ಪಬ್ಜಿ ಆಟದ ಹುಚ್ಚು, ಪರಿಣಾಮ ನೋಡಿ ಅಮ್ಮ ಬಲಿಯಾಗಬೇಕಾಯ್ತು. ಮಗನಿಗೆ ಗುಂಡು ಹೊಡಿತಾರೆ ಅಂತ ಹೇಳಿ ಅಮ್ಮ ಅಡ್ಡ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಹೆಂಡತಿ ಬಲಿಯಾಗಿದ್ದಾರೆ. ಅಪ್ಪ ಈ ತರ ಗುಂಡೇಟನ್ನ ಹೊಡೆಯಕ್ಕೆ ಹೋಗಿದ್ದು ಆ ಟೈಮ್ನಲ್ಲಿ ಅಮ್ಮ ಅಡ್ಡ ಬಂದಿದ್ದಾರೆ. ಮಗನನ್ನ ಕಾಪಾಡಬೇಕು ಅಂತ ಹೇಳಿ ಚಿಕ್ಕಮಗಳೂರಿನ ಹಾಗಲಖಾನ್ ಎಸ್ಟೇಟ್ ನಲ್ಲಿ ಈ ಘಟನೆ ನಡೆದಿದೆ. ಕುಡಿದ ಮತ್ತಿನಲ್ಲಿ ಅಪ್ಪ ಗುಂಡು ಹಾರಿಸಿದ್ದಾರೆ. ಅಡ್ಡ ಬಂದಂತ ಅಮ್ಮ 40 ವರ್ಷದ ಮೈಮುನ ಸಾವನ್ನಪ್ಪಿದ್ದಾರೆ. ಪಬ್ಜಿ ಆಡ್ತಾ ಇದ್ದ ಮಗನ ಜೊತೆ ಅಪ್ಪ ಜಗಳ ಆಗಿದೆ. ನೆನ್ನೆ ಸಾಯಿಸೇ ಬಿಡ್ತೀನಿ ನೀನ್ ನೋಡು ಅಂತ ಹೇಳಿ ತಂದೆ ಕೋವಿ ತಂದಿದ್ದಾರೆ. ಸ್ವಲ್ಪ ಕುಡ್ದು ಬೇರೆ ಬಿಟ್ಟಿದ್ರು ಅವರು ಆ ಟೈಮ್ನಲ್ಲಿ. ಮಗನ ರಕ್ಷಣೆಗೋಸ್ಕರ ಅಮ್ಮ ಅಡ್ಡ ಬಂದಿದ್ದಾರೆ. ಗುಂಡೇಟಿಗೆ ಅಮ್ಮ ಬಲಿಯಾಗಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಬಂದ್ರು, ಬದುಕಲಿಲ್ಲ ಮೈಮುನ ಅವರು. ಗುಂಡು ಹಾರಿಸಿದ ಪತಿ ಇಂತಿಯಾಜ್ ಬಂಧನ ಆಗಿದೆ. ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿರೋದು. ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಇವರೇ ಮೈಮುನಾ ಅಂತ. ಇವರು ಮೃತಪಟ್ಟಿರೋದು. ಸೊ ಮಗನಿಗೆ ಪಬ್ಜಿ ಹುಚ್ಚು, ಡೈಲಿ ಫೋನಲ್ಲಿ ಪಬ್ಜಿ ಆಡೋದೇ ಹುಚ್ಚು. ಸೊ ತಂದೆ ಏನು ಹೇಳಿದ್ದಾರೆ, ನಿನ್ನೆ ನೀನು ಹಿಂಗೆ ಆಟ ಆಡ್ತಾ ಇದ್ರೆ ಗುಂಡು ಹಾರಿಸ್ಬಿಡ್ತೀನಿ ನೋಡು ಅಂತ ಗದರಿಸಿದ್ದಾರೆ. ನಿನ್ನೆ ಸ್ವಲ್ಪ ಅವರು ಕುಡ್ದ ಮತ್ತಿನಲ್ಲಿ ಬೇರೆ ಇದ್ರ, ಹೇಳಿದ್ದನ್ನ ಮಾಡೇ ಬಿಡ್ತೀನಿ ಅಂತ ಹೇಳಿ ಹೋಗಿ ಕೋವಿ ಎತ್ಕೊಂಡು ಬಂದಿದ್ದಾರೆ. ಇನ್ನೇನು ಮಗನಿಗೆ ಗುಂಡು ಹಾರಿಸ್ಬಿಡ್ತಾರೆ, ಮಗನಿಗೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಮಗ ಸತ್ತೋಗ್ಬಿಡ್ತಾನೆ ಅಂತ ಹೇಳಿ, ಎಷ್ಟೇ ಆದರೂ ತಾಯಿ ಹೃದಯ ಅಲ್ವಾ, ಮಗನನ್ನು ಬಚಾವ್ ಮಾಡಬೇಕು ಅಂತ ಪಾಪ ಅಡ್ಡ ಬಂದ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಆ ಪತಿ ಗುಂಡು ಹಾರಿಸಿದ್ದಾರೆ. ಈಗ ಮಗನ ಪಬ್ಜಿ ಹುಚ್ಚಾಟಕ್ಕೆ ತಾಯಿ ಮೈಮುನ ಅವರು ಬಲಿಯಾಗಿದ್ದಾರೆ. ಚಿಕ್ಕಮಗಳೂರಿನ ಹಗಲಖಾನ್ ಎಸ್ಟೇಟ್ನಲ್ಲಿ ಈ ಘಟನೆ ನಡೆದಿರುವುದು. ಈಗ ಗುಂಡು ಹಾರಿಸಿದ ಪತಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈಗ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವೀರೇಶ್. ವೀರೇಶ್, ತುಂಬಾ ಜನಕ್ಕೆ ಈ ಹುಚ್ಚಿದೆ, ಬಟ್ ಎಕ್ಸ್ಟ್ರೀಮ್ ಲೆವೆಲ್ ತನಕ ಹೋಗಿದ್ದು ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಇಲ್ಲೊಂದು ಬಲಿನೇ ಆಗಿದೆ. ಇಲ್ಲಿ ಎಕ್ಸಾಕ್ಟ್ ಆಗಿ ಘಟನೆ ಏನಾಯ್ತಂತೆ, ಯಾವಾಗ ಆಗಿದ್ದು? ಶರ್ಮಿತಾ, ಏನಂದ್ರೆ ಪಬ್ಜಿ ಗೇಮಿಗೆ ಈಗ ಅವರ ತಾಯಿ ಬಲಿಯಾಗಿರುವಂತದ್ದು. ಈ ಮಗ ಏನು ಪಬ್ಜಿ ಗೇಮ್ ಆಡ್ತಾ ಇರ್ತಾನೆ, ಈ ವೇಳೆಯಲ್ಲಿ ಅವರ ತಂದೆ ಜೊತೆಗೆ ಜಗಳ ಆಡುವ ವೇಳೆಯಲ್ಲಿ ಅವರ ತಂದೆ ಏಕೆ ಏನು ಕುಡಿದ ಮತ್ತಿನಲ್ಲಿ ಇದ್ದಂತ ತಂದೆ ಆ ಮಗನನ್ನ ಕೊಲ್ಲಲು ಯತ್ನಿಸ್ತಾರೆ. ಅಂದ್ರೆ ಮನೆಯಲ್ಲಿ ಇದ್ದಂತ ಬಂದೂಕಿನಿಂದ ಶೂಟ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಈ ವೇಳೆಯಲ್ಲಿ ಮನೆಯಲ್ಲಿದ್ದಂತ ಅವರ ತಾಯಿ ಮೈಮುನ ಏನಿದ್ದಾರೆ, ಅವರು ಅಡ್ಡ ಬಂದಿರುವಂತದ್ದು. ತಕ್ಷಣ ಅವರಿಗೆ ಗುಂಡು ತಗ್ಲಿ ಅವರು ಸಾವನ್ನಪ್ಪಿರುವಂತದ್ದು. ಅವರ ಮಗ ಏನು 16 ವರ್ಷದ ಬಾಲಕ ಏನಿದ್ದಾನೆ, ಅವನು ನಿರಂತರವಾಗಿ ಆ ಮೊಬೈಲ್ ನಲ್ಲೇ ಮುಳುಗೋಗಿರ್ತಾನೆ. ಜೊತೆಗೆ ಆ ಪಬ್ಜಿ ಗೇಮ್ ಕೂಡ ಆಡ್ತಿರುವಂತದ್ದು. ಇದು ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಅವರ ತಂದೆಗೆ ಆಕ್ರೋಶಕ್ಕೆ ಕಾರಣ ಆಗಿರುತ್ತೆ. ಪದೇ ಪದೇ ಮೊಬೈಲ್ ಅನ್ನ ಇಟ್ಕೊಂಡು ನೀನ್ ಗೇಮ್ ಆಡ್ತೀಯ ಅನ್ನೋ ಒಂದು ಸಿಟ್ಟನ್ನು ಕೂಡ ತೋರಿಸ್ತಿರ್ತಾರೆ. ಆದ್ರೂ ಕೂಡ ಆ ಮಗ ಬುದ್ಧಿ ಕಲಿಯದಲ್ಲೇ ಪದೇ ಪದೇ ಮೊಬೈಲ್ ಇಟ್ಕೊಂಡಿರ್ತಾನೆ. ಜೊತೆಗೆ ಪಬ್ಜಿ ಗೇಮ್ ಅನ್ನು ಕೂಡ ಆಡ್ತಾ ಆ ಗೇಮ್ ನಲ್ಲೇ ಮುಳುಗೋಗಿರ್ತಾರೆ. ಗೊತ್ತು ನಿಮಗೆ ಆ ಪಬ್ಜಿ ಗೇಮ್ ಆಡ್ತಾ ಇದ್ರೆ ಯಾವ ರೀತಿ ಯುವಕರು ಅದಕ್ಕೆ ಬಲಿ ಆಗ್ತಾರೆ ಅನ್ನೋದು ಕೂಡ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರುವಂತದ್ದು. ಆ ಗೇಮ್ ಅನ್ನ ಆಡ್ದಂತ ಯುವಕರು ಮತ್ತೆ ಬಾಲಕರು ಏನಿದ್ದಾರೆ ಆ ಗೇಮ್ ನ ಒಳಗೆ ಹೋಗುವಂತದ್ದು, ಶೂಟ್ ಮಾಡುವಂತದ್ದು ಆತರ. ಓಕೆ ಫೈನ್, ಮತ್ತೆ ಸಂಪರ್ಕ ಮಾಡೋಣ, ಮತ್ತಷ್ಟು ಇನ್ಫಾರ್ಮೇಶನ್ ಪಡ್ಕೊಳ್ಳೋಣ. ಈಗ ನಮ್ಮ ರಿಪೋರ್ಟರ್ ವೀರೇಶ್ ಹೇಳಿದ ಪ್ರಕಾರ 16 ವರ್ಷದ ಹುಡುಗ ಅವನು, ಡೈಲಿ ಪಬ್ಜಿಲಿ ಆಟ ಆಡೋದು, ಮೊಬೈಲ್ ನಲ್ಲಿ ಬ್ಯುಸಿ ಆಗಿರೋದು. ತಂದೆ ಸುಮಾರು ಸತಿ ಎಚ್ಚರಿಕೆ ಕೊಟ್ಟಿದ್ದಾರೆ, ಸೊ ಆದ್ರೂ ಆತ ಎಚ್ಚೆತ್ಕೊಂಡಿಲ್ಲ. ಪರಿಣಾಮ ನೋಡಿ ತಾಯಿನ ಕಳ್ಕೋಬೇಕಾಯ್ತು. ಬೆಂಗಳೂರಲ್ಲಿ ಹಣಕ್ಕಾಗಿ ವೃದ್ಧನ ಭಯಾನಕ ಮರ್ಡರ್ ಆಗಿದೆ. ಜಗುರಾಜ್ ಜೈನ್ 77 ವರ್ಷ ಕೊಲೆಯಾಗಿರುವಂತಹ ವೃದ್ಧ ಕಿಂಗ್ಸ್ ಎನ್ಕ್ಲೇವ್ ಅಪಾರ್ಟ್ಮೆಂಟ್ ನಲ್ಲಿ ಈ ಭೀಕರ ಹತ್ಯೆಯಾಗಿದೆ. ಬೆಂಗಳೂರಲ್ಲಿ ವೃದ್ಧನ ಭೀಕರ ಮರ್ಡರ್ ಆಗಿದೆ, ಹಣಕ್ಕೋಸ್ಕರನೇ ಈ ಮರ್ಡರ್ ಆಗಿದೆ ಅನ್ನೋದು ಗೊತ್ತಾಗಿದೆ. 77 ವರ್ಷದ ಜಗ್ಗುರಾಜ್ ಜೈನ್ ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಇವರೇ ಕಿಂಗ್ಸ್ ಎನ್ಕ್ಲೇವ್ ಅಪಾರ್ಟ್ಮೆಂಟ್ ಅನ್ನು ಹತ್ಯೆಯಾಗಿರೋದು. ಚಾಮರಾಜಪೇಟೆ ಎಂ ಎಲ್ ಎ ಕಚೇರಿ ಬಳಿಯೇ ಈ ಅಪಾರ್ಟ್ಮೆಂಟ್ ಇದೆ. ಕೈಕಾಲು ಕಟ್ ಹಾಕಿ ಕುತ್ತಿಗೆಯನ್ನ ಹಿಸುಕಿ ವೃದ್ಧನ ಮರ್ಡರ್ ಮಾಡಿದ್ದಾರೆ. ಇನ್ನು ಮನೆಯ ಕೆಲಸಗಾರರೇ ಈ ತರ ಹತ್ಯೆ ಮಾಡಿರಬಹುದು ಅಂತ ಸಂಶಯಗಳು ವ್ಯಕ್ತವಾಗಿದೆ. ಆ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಹತ್ಯೆ ಆದ್ಮೇಲೆ ಮನೆಯಲ್ಲಿದ್ದ ಚಿನ್ನಾಭರಣ ಹಣ ಎಲ್ಲ ಲೂಟಿ ಮಾಡಿದ್ದಾರೆ. ಘಟನೆ ಬಳಿಕ ಕೆಲಸಗಾರ ಬಿಜೋರಾಮ್ ಕೂಡ ನಾಪತ್ತೆಯಾಗಿದ್ದಾರೆ. ಕಳೆದ 8 ತಿಂಗಳಿಂದ
ಕೆಲಸಕ್ಕೆ ಮಿಜೋರಾಂ ಮನೆ ಸೇರ್ಕೊಂಡಿದ್ದ ಅಂತ ಗೊತ್ತಾಗಿದೆ. ಮನೆಯಲ್ಲಿ ವೃದ್ಧ ಒಬ್ಬರೇ ಇದ್ದಾರೆ ಅಂತ ಗೊತ್ತಾದ ಟೈಮ್ನಲ್ಲಿ ಆತ ನೀಟಾಗಿ ಪ್ಲಾನ್ ಮಾಡಿನೇ ಈ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅಂತ ಸಂಶಯಗಳಿವೆ. ಮಾರುಕಟ್ಟೆಯಲ್ಲಿ ಎಲೆಕ್ಟ್ರಿಕ್ ಅಂಗಡಿಯನ್ನ ಈ ವೃದ್ಧ ಹೊಂದಿದ್ರು. ಚಾಮರಾಜಪೇಟೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಮತ್ತೆ ಆ ಕುಟುಂಬಸ್ಥರ ಆಕ್ರಂದನವನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಚಾಮರಾಜಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಒಂದು ಕೊಲೆಯಾಗಿದೆ. ಇದರಲ್ಲಿ ಒಬ್ಬ ಸೀನಿಯರ್ ಸಿಟಿಸನ್ ಜುಗರಾಜ್ ಅನ್ನೋರದು ಕೊಲೆಯಾಗಿದೆ ಅವರ ಅಪಾರ್ಟ್ಮೆಂಟಲ್ಲಿ. ಈ ಕೊಲೆಯನ್ನು ಅವ್ರ ಜೊತೆ ಕೆಲಸಕ್ಕಿದ್ದಂಥ ವ್ಯಕ್ತಿ ಬಿಜಾರಾಮನೇ ಮಾಡಿದ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಪ್ರಾಥಮಿಕ ಹಂತದಲ್ಲಿ ಇಲ್ಲಿ ಇವತ್ತು ಬಂದು ನೋಡಿದವ್ರಿಗೆ ಲಭ್ಯವಾಗಿದೆ. ನಾವು ಅದನ್ನು ವೆರಿಫೈ ಮಾಡ್ತಾ ಇದ್ದೀವಿ. ಈ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮುಂದುವರೆದಿದೆ. ಬಿಜಾರಾಮ್ ಒಂದು 6-7 ತಿಂಗಳಿಂದ ಇವ್ರ ಜೊತೆ ಕೆಲಸಕ್ಕಿದ್ದಂಥ ಒಂದು ಮಾಹಿತಿ ಇದೆ. ಈ ಕೊಲೆ ಮಾಡಿ ನಂತರ ಅವನು ಮನೆಯಲ್ಲಿದ್ದಂಥ ನಗದು ನಾಣ್ಯವನ್ನು ಮತ್ತು ಆಭರಣಗಳನ್ನು ತೊಗೊಂಡಿದ್ದರ ಬಗ್ಗೆ ಮಾಹಿತಿ ಇದೆ. ಅದನ್ನು ಅನುಸರಿಸ್ಕೊಂಡ್ಬಿಟ್ಟು 2-3 ತಂಡಗಳು ಈಗಾಗಲೇ ಕಾರ್ಯಪ್ರವೃತ್ತವಾಗಿ ಆರೋಪಿ ನೀಡಲಿಕ್ಕೆ. ಇನ್ನು ವೃದ್ಧನ ಮುಖಕ್ಕೆ ಕಾರದ ಪುಡಿಯನ್ನ ಕಿರಾತಕ ಎರಚಿದಾನೆ. ಅದಾದ್ಮೇಲೆ ಕೈಕಾಲು ಕಟ್ಟಿ ಉಸಿರುಗಟ್ಟಿಸಿ ವೃದ್ಧನನ್ನ ಕೊಲೆ ಮಾಡಿದ್ದಾನೆ. ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ ಲೂಟಿ ಆಗಿದೆ ಅನ್ನೋದು ಗೊತ್ತಾಗಿದೆ. ಇಲ್ಲಿ 28 ಕೆಜಿ ಬೆಳ್ಳಿಯನ್ನ ಬಿಟ್ಟು ಹೋಗಿದ್ದಾನೆ ಆರೋಪಿ. ರಾತ್ರಿ ಜುಗುರಾಜ್ ಜೈನ್ ಜೊತೆನೆ ಈ ಬಿಜುರಾಮ್ ಇದ್ದ. ಈತ ಮನೆ ಕೆಲಸದವನು. ಕಳೆದ 8 ತಿಂಗಳಿಂದ ಈ ಮನೆ ಆತ ಸೇರ್ಕೊಂಡಿದ್ದ, ಕೆಲಸ ಮಾಡ್ತೀನಿ ಅಂತ ಸೇರ್ಕೊಂಡಿದ್ದ ಅಂತ ಗೊತ್ತಾಗಿದೆ. ಪೊಲೀಸರು ಕೂಡ ಆ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು. ಬಟ್ ಆತನೇ ಕೊಲೆ ಮಾಡಿದಾನ ಏನು ಅಂತ ಸಂಶಯ ಅಂತೂ ಇದೆ. ಬಟ್ ಈತ 28 ಕೆಜಿ ಬೆಳ್ಳಿಯನ್ನ ಬಿಟ್ಟು ಹೋಗಿದ್ದಾನೆ. ರಾತ್ರಿ ಜುಗುರಾಜ್ ಜೈನ್ ಜೊತೆನೆ ಈ ಬಿಜುರಾಮ್ ಕೂಡ ಇದ್ದ. ಬಟ್ ಈಗ ಆತ ಎಸ್ಕೇಪ್ ಆಗಿದ್ದಾನೆ, ಎಲ್ಲೂ ಕಾಣಿಸ್ತಾ ಇಲ್ಲ, ಅಪ್ಸ್ಟ್ಯಾಂಡ್ ಆಗಿದ್ದಾನೆ. ರಾತ್ರಿ 10 ವರೆಗೆ ಈ ಕೊಲೆ ಆಗಿರಬಹುದು ಅಂತ ಸಂಶಯಗಳಿದೆ. 28 ಕೆಜಿ ಬೆಳ್ಳಿಯನ್ನ 2 ಮೂಟೆಯನ್ನ ಕಟ್ಟಿ ಈತ ಇಟ್ಟಿದ್ದ ಆರೋಪಿ. ಯಾಕಂದ್ರೆ ಅದನ್ನ ತಗೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಪ್ರಿಪರೇಷನ್ ಅನ್ನ ಮಾಡ್ಕೊಂಡಿದ್ದ. ಬಟ್ ಈ ಹಣ ಚಿನ್ನ ಎಲ್ಲ ಒಟ್ಟಿಗೆ ಆತನಿಗೆ ತಗೊಂಡು ಹೋಗಕ್ ಆಗಿಲ್ಲ. ಬೆಳ್ಳಿ ಈ ತರ 2 ಮೂಟೆಯಲ್ಲಿ ಕಟ್ಟಿಟ್ಟಿದ್ದ ಅವನು. ಇದನ್ನ ತಗೊಂಡು ಹೋಗಕ್ ಆಗದೆ ಅಲ್ಲೇ ಬಿಟ್ಟು ಹೋಗಿದ್ದಾನೆ. 2 ಬ್ಯಾಗ್ನಲ್ಲಿ ಚಿನ್ನಾಭರಣ ತುಂಬಿಸ್ಕೊಂಡಿದ್ದಾನೆ, ದುಡ್ಡೆಲ್ಲ ತಗೊಂಡು ಎಸ್ಕೇಪ್ ಆಗಿದ್ದಾನೆ. ಬಟ್ ಈ ಬೆಳ್ಳಿ ಆಭರಣಗಳನ್ನ ಮಾತ್ರ ಆತ ಚೀಲದಲ್ಲಿ ತುಂಬಿಸಿಟ್ಟವನು, ತಗೊಂಡು ಹೋಗಕ್ ಆಗಿಲ್ಲ. ಸೊ ಅಲ್ಲೇ ಬಿಟ್ಟು ಹೋಗಿದ್ದಾನೆ ಅಂತ ಸಂಶಯ ಇದೆ. ಯಾಕಂದ್ರೆ ಅಲ್ಲಿ ಬೆಳ್ಳಿ ಇದೆ, ತಗೊಂಡು ಹೋಗಿಲ್ಲ. ಬಟ್ ಪ್ಯಾಕ್ ಎಲ್ಲ ಮಾಡಿಟ್ಟಿದ್ದಾನೆ. ಅಪಾರ್ಟ್ಮೆಂಟ್ ನಲ್ಲಿ ಚೆಲ್ಲಾಡಿರುವಂತ ಚಿನ್ನಾಭರಣ ಜೊತೆಗೆ ಹಣದ ಕಂತೆಗಳೆಲ್ಲ ಚಿಲಾಪಿಲಿಯಾಗಿ ಬಿದ್ದಿದೆ. ಪೊಲೀಸರಿಂದ ಈಗ ಬಿಜುರಾಮ್ಗೋಸ್ಕರ ಶೋಧ ಕಾರ್ಯ ನಡೀತಾ ಇದೆ. ಸ್ಯಾಂಡಲ್ವುಡ್ನಲ್ಲಿ ಕಾಸ್ಟಿಂಗ್ ಕೌಚ್ ಹೇಳಿಕೆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. News18 ಕನ್ನಡದಲ್ಲಿ ಈ ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ನಿರ್ದೇಶಕ ಗೀತಾ ಕೃಷ್ಣ. ಕನ್ನಡ ಚಿತ್ರರಂಗದ ಬಗ್ಗೆ ಕೀಳುಮಟ್ಟದಲ್ಲಿ ಇವರು ಮಾತಾಡಿದರು, ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತಾಡಿದರು. ತಮಗೂ ಈ ಥರದ ಅನುಭವ ಆಗಿದೆ ಅಂತ ಎಲ್ಲ ಅವರು ವಿಡಿಯೋದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು, ಟೀಕೆಗಳು ವ್ಯಕ್ತವಾಗ್ತಾ ಇತ್ತು. News18 ಕನ್ನಡದಲ್ಲಿ ಆ ಬಗ್ಗೆ ವರದಿ ಪ್ರಸಾರ ಆದ ತಕ್ಷಣ ಅವರು ಎಚ್ಚೆತ್ತುಕೊಂಡಿದ್ದಾರೆ. ಅವರು ಹೇಳಿರೋದು ಈಗ ಲೇಟೆಸ್ಟ್ ಅವರ ಸ್ಟೇಟ್ಮೆಂಟ್ ಏನು ಅಂದ್ರೆ, ನಾನು ಕನ್ನಡ ಚಿತ್ರರಂಗದ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತೇ ಆಡಿಲ್ಲ. ಎಲ್ಲ ಭಾಷೆಗಳಲ್ಲೂ ಕಾಸ್ಟಿಂಗ್ ಕೌಚ್ ಅನ್ನೋದು ಇದೇ ಇರುತ್ತೆ ಅಂತ ತನ್ನ ಹೇಳಿಕೆ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ತೆಲುಗು ಚಿತ್ರ ನಿರ್ದೇಶಕ ಗೀತಾ ಕೃಷ್ಣ. డబ్బింగ్ ఇష్యూ 2010 లో, ఓకే సార్, 2010 లో కాఫీ షాప్ ని ఫిల్మ్ చాంబర్ వాళ్ళు నా మీద కేసు, నేను కేసు చేశాను. వాళ్ళు నా సినిమాని ఆపుతున్నారు, సేయింగ్ దట్ మై మూవీ ఇస్ డబ్బింగ్. డబ్బింగ్ అట్ స్ట్రైట్ ఫిల్మ్ కాఫీ షాప్, తెలుగులో కాఫీ బార్, తమిళలో నిమిడంగా. అది నేను ఈ కాస్టింగ్ కౌచ్ అన్నది, కాస్టింగ్ కౌచ్ అబౌట్ ఎవ్రీథింగ్, ఎవ్రీబడి, నాట్ ఓన్లీ కన్నడ ఇండస్ట్రీ.
ಎವ್ರಿ ಇಂಡಸ್ಟ್ರಿ ಇದೆ ಕನ್ನಡ ಇದೆ ತಮಿಳ್ ಇದೆ ಉಂಟು ಪರ್ಟಿಕ್ಯುಲರ್ ಆಗಿ ಕನ್ನಡ ಇಂಡಸ್ಟ್ರಿ ಕೊಳಕು ಅಲ್ಲಿ ಪರ್ಟಿಕ್ಯುಲರ್ ಐ ಡೋಂಟ್ ರಿಮೆಂಬರ್ ಪರ್ಟಿಕ್ಯುಲರ್ ಅನ್ನ ಕೂಡ ಇಲ್ಲದಾ ಕನ್ನಡ ಇಂಡಸ್ಟ್ರಿ ಅಲ್ಲ ಅಲ್ಲ ನನಗೂ ಕೂಡ ಅನುಭವ ಆಗಿತ್ತು ಅನ್ನುವಂತ ಹೇಳಿದ್ರಲ್ಲ ನಿಮ್ಗೆ ಆತರ ಎಕ್ಸ್ಪೀರಿಯನ್ಸ್ ಆಗಿತ್ತ ಸರ್ ನಾಲ್ಕು ಆಗುತ್ತೆ ಅಂತ ನೀನ್ ಐ ಮ್ಯಾನ್ ಐ ಮೇನ್ ಆಮಳೆ ನಾಗಿದ್ಕೊಳ್ತಿ ಐ ಮೇ ಪ್ರೊಡ್ಯೂಸರ್ ಡೈರೆಕ್ಟರ್ ಐ ಮೇ ಮೇಲ್ ನಾಲ್ಕೆಲ್ಲ ಎಕ್ಸ್ಪೀರಿಯನ್ಸ್ ಹೌದಿ ಇವನ್ ಯು ಶುಡ್ ಆಸ್ಕ್ ಅಬೌಟ್ ಗರ್ಲ್ಸ್ ಈಗ ಏನಕ್ಕೆ ಅಂದ್ರೆ ಸರ್ ನೀವೊಂದು ಯೂಟ್ಯೂಬ್ ಚಾನಲ್ ವೈಟ್ ಇದೆ ಸೊ ನೀವೇನ ಇಂಟರ್ವ್ಯೂನಲ್ಲಿ ಮಾತಾಡಿದ್ರ ಅಲ್ಲಿ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ಕನ್ನಡ ಅಂಡ್ ತಮಿಳು ಈ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಸೌತ್ ಇಂಡಿಯಾದಲ್ಲೇ ಕಾಸ್ಟಿಂಗ್ ಕೌಚ್ ಹುಟ್ಟದ್ದು ಅನ್ನೋ ರೀತಿಯಲ್ಲಿ ನೀವು ಮಾತಾಡಿದಿರಾ ಅನ್ನೋ ತರದಲ್ಲಿ ಇದೆ ಸರ್ ಎವ್ರಿ ಇಂಡಸ್ಟ್ರಿ ಏನಾಗ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ನಾಟ್ ಓನ್ಲಿ ಹಿಯರ್ ಔಟ್ ಆಫ್ ಇಂಡಿಯಾ ಆಲ್ಸೋ ದಿಸ್ ಕಾಸ್ಟಿಂಗ್ ಕೌಚ್ ಪರ್ಟಿಕ್ಯುಲರ್ ಗಾ ಇಟ್ ಕೇಮ್ ಫ್ರಮ್ ಅಮೆರಿಕಾ ಅಂದ್ ಚೆಪ್ಪೇನೆ ಪರ್ಟಿಕ್ಯುಲರ್ ಅನ್ನ ಇಂಡಸ್ಟ್ರಿಗೂ ಚೆಪ್ಪೇನೆ ನೀವೊಬ್ಬ ಡೈರೆಕ್ಟ್ ಕನ್ನಡ ಇಂಡಸ್ಟ್ರಿ ಬಗ್ಗೆ ಆ ಕಾಸ್ಟಿಂಗ್ ಕೌಚ್ ಬಗ್ಗೆ ಕನ್ನಡ ಇಂಡಸ್ಟ್ರಿ ಕನ್ನಡ ಹೇಳ್ತಾರ ಎವ್ರಿ ಇಂಡಸ್ಟ್ರಿಗೂ ಐ ಸ್ಪೋಕ್ ಅಂತ ನನಗದ ಐ ಸ್ಪೋಕ್ ಅಬೌಟ್ ಆಲ್ ದ ಫಿಲ್ಮ್ ಇಂಡಸ್ಟ್ರೀಸ್ ವೈ ಆರ್ ಯು ಸೇಯಿಂಗ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ವೈ ಆರ್ ಯು ಸೇಯಿಂಗ್ ದಟ್ ಇದು ನನ್ನ ಸ್ಟೇಟ್ಮೆಂಟ್ ಕಾಸ್ಟಿಂಗ್ ಕೌಚ್ ಇದೆ ಅನ್ನುವಂಥದ್ದು ನನ್ನ ಸ್ಟೇಟ್ಮೆಂಟ್ ಅಲ್ಲ ಎವ್ರಿ ಫಿಲ್ಮ್ ಇಂಡಸ್ಟ್ರಿ ಸರ್ ಅದು ನಿಮ್ಮ ಸ್ಟೇಟ್ಮೆಂಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕನ್ನಡ ಇಂಡಸ್ಟ್ರಿ ಅಸಹ್ಯ ಅನ್ನುವಂತ ಮಾತಾಡಿರುವಂತದ್ದು ನಿಮ್ಮ ಸ್ಟೇಟ್ಮೆಂಟ್ ಅದು ನನ್ನ ಸ್ಟೇಟ್ಮೆಂಟ್ ಅಲ್ಲ ಈ ಸ್ಟೇಟ್ಮೆಂಟ್ ಕೊಡೋದಕ್ಕೆ ರೀಸನ್ ವಾಟ್ ಇಸ್ ದ ರೀಸನ್ ಐ ವಿಲ್ ಸೇ ಬಿಕಾಸ್ ದೇ ಟ್ರಬಲ್ಡ್ ಮೀ ಮೈ ಕಾಫಿ ಶಾಪ್ ಐ ಲಾಸ್ಟ್ 2-3 ಕ್ರೋರ್ಸ್ ಓಕೆ ಐ ಲಾಸ್ಟ್ ಬಿಕಾಸ್ ದೇ ಸ್ಟಾಪ್ ಮೈ ಮೂವಿ ಅಪ್ಪುಡು ನನ್ನ ಕೋರ್ಟ್ ಗೆಲ್ಲೇನ್ ಐ ವೆಂಟ್ ಟು ಕೋರ್ಟ್ ದೇರ್ ಇಸ್ ನೋ ಯೂಸ್ ಟು ಗೋ ಇನ್ ಟು ಪ್ರೊಡ್ಯೂಸರ್ ಕೌನ್ಸಿಲ್ ಕಾಸ್ಟಿಂಗ್ ಕೌಚ್ ಎವ್ರಿ ವೇರ್ ಇಟ್ ಈಸ್ ದೇರ್ ಬಾಸ್ ನಾಟ್ ಓನ್ಲಿ ಕನ್ನಡ ಎವ್ರಿ ಫಿಲ್ಮ್ ಇಂಡಸ್ಟ್ರಿ ಇಸ್ ದೇರ್ ಈವನ್ ನೌ ಐ ಆಮ್ ಟೆಲಿಂಗ್ ಕಾಸ್ಟಿಂಗ್ ಕೌಚ್ ಈಸ್ ದೇರ್ ಕಾಸ್ಟಿಂಗ್ ಎವ್ರಿ ಡೇ ಯೂಟ್ಯೂಬ್ ವಸ್ತಾನೆ ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು ಈ ವಾರ್ತೆಯ ಮುಖ್ಯಾಂಶಗಳ